नमस्कार विद्यार्थिगळे, नानु बोरम्म एच अंगडी वर्किंग एज असिस्टेंट प्रोफेसर इन डिपार्टमेंट ऑफ पॉलिटिकल साइंस जीएफजीसी एचडी कोटे मैसूर डिस्ट्रिक्ट मैसूर विश्वविद्यालयदल्ली बीए पदवी ओद्तारतक्कंत नाल्कने सेमिनर राज्यशास्त्र विभाग विद्यार्थिगळिगे सो सिलेबस न भागवागि निगदिपडिसिदंत इंट्रोडक्षन टू इंटरनेशनल रिलेशन्स सो ई पत्रिके अडियल्लि इवत्तु नावु 15ने सेशन अन्नु चर्चे माडलिद्दीवि ई ओंदु सेशन अल्लि वी आर् डिस्कसिंग अबौट द elements of national power that is tangible factors so rashtriya shaktiya moola amshagalalli gochara amshagalige sambandhapattantha moorne bhaga idu ee hindina eradu video galalli naavu rashtriya shaktiya gochara amshagalanna kuritu so adu bhaugolika pradesha rashtrada naisargika sampanmoolagalu mattu janasankhya anno moor factor na naavu adhyayana madidvi adanna mundvarisodadre ee video dalli ee bhagadalli नाल्कने अंश एकनॉमिक डेवलपमेंट आर्थिक अभिवृद्धि खंडित देश आर्थिक अभिवृद्धि आ राष्ट्रद राष्ट्रीय शक्तिया जो नेरवाद संबंध है राष्ट्रीय शक्तिया मेले हेच्चु परिणाम बीरतक अंश एकनॉमिक डेवलपमेंट अब केवल राष्ट्र विषय अस्े अल सो नम व्यक्तिगत जीवन कूड़ा नोड़ी नमें बेद अत्यावश्यक वस्तु स्थिति अंतर नम एकनॉमिक कंडीशन नम आर्थिक स्थिति सुधार नम इतरे स्थितिगति नम शैक्षणिक मट सामाजिक मट सांस्कृतिक मट धार्मिक ऐन सौलभ्य करदी अवेल सौकर्योद बेसिकली आन दि बेसिस आफ द एकनॉमिक कंडीशन आर्थिक स्थितिगत मेले उड़ेल स्थितिगति निर्धारवे अदे रीति वो राष्ट्रद इतरे स्थितिगति निर्धारू कूड़ा राष्ट्रीय हितासक्त आर्थिक अभिवृद्धि बहुत प्रमुख वह पात्र वह सो ही सो यदे राष्ट्र अब नेशन विथ डेवलप्ड हेल्दी एंड ग्रोयिंग इकॉनमी अलोन कैन बी बिकम ए ग्रेट पवर् इन द वर्ल्ड पॉलिटिक्स सो अब राष्ट्र जागतिक राजकीय तुम शक्तिशाली राष्ट्र अंत गुर्तकु आ स्थान पड़ी दट नेशन मस्ट बी ए डेवलप्ड हेल्दी एंड ग्रोयिंग इकॉनमी सो अब तंदे अभिवृद्धि आर्थिक व्यवस्था मत हेल्दी एकनॉमिक कंडीशन अंतरती आरोग्यकर सो अंदर अनारोग्यकर पैपोटी द्वेष कल्लदारी इलीगल दारी आर्थिक अभिवृद्धि साधसोदल आरोग्यकर आर्थिक व्यवस्था इतना जो बेयतिरतक ग्रोयिंग इकॉनमी अंत करती ये वो राष्ट्र साकु अभिवृद्धि साधी वो हंत अभिवृद्धि निंतुटे अदू कूड़ा उत्तम व्यवस्थे अल आलवेज इन एव्री नेशन मस्ट हैव ए ग्रोयिंग इकॉनमी अंत करती सततवा अभिवृद्धि बेयतिरतक आर्थिकत राष्ट्र मात्र शक्तिशाली राष्ट्र आगे हम साध्य आगते आर्थिक अभिवृद्धि अरे ऐन सो यहाँ आदाय हेच्चिदेवो तलादाय हेच्चिदेवो अदर आधार मेले ना आर्थिक अभिवृद्धि अभिवृद्धि नोड़ी इडी जगत राष्ट्र ना अभिवृद्धि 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 हिंदुळिद राष्ट्र पट्टी माड़ोदे यहा आधार मेले अरे आर्थिक अभिवृद्धिया आधार मेले सो आर्थिक अभिवृद्धि हेग अड़ीतर अंत नमेंगे गुत भाला फैक्टर तक तलादाय राष्ट्रीय आदाय जी अल जीवी जीवावधि सो रीति भाला विषय तक अदर राष्ट्रीय आदाय तलादाय राष्ट्र आदाय हेच्चिदे अंतर्रेन आ राष्ट्रीय प्रति वर्ष सरकु सेवे उत्पादने चेन्नागि नडेयुत्तिदे अंत अर्थ तलादाय हेच्चिदे अंतर्रे प्रतियोब्ब व्यक्तिगू कूड़ा गुणमट्टद जीवनवन्न नडेसोदक्के बेकादष्टु आदाय कैगे सिग्ता इदे सो हीगागि अवनु तन्न उत्तम गुणमट्टद जीवनवन्न नडेसोदक्के साध्य आगुत्ते जोतेगे इदु वैयक्तिक लाभ इन्नु एकनॉमिक लाभ एनु अंद्रे ಪ್ರತಿಯೊಬ್ಬ ವ್ಯಕ್ತಿಗೂ ಸಾಕಷ್ಟು ದುಡ್ಡು ಸಿಗುತ್ತೆ ಸರಕು ಸೇವೆಗಳನ್ನು ಕೊಳ್ಳಕೊಳ್ಳೋದಕ್ಕೆ ಅವನು ಕೊಂಡುಕೊಳ್ಳೋ ಸಾಮರ್ಥ್ಯ ಹೆಚ್ಚಾಗಿದೆ ಅಂದ್ರೆ ಅವನು ಮಾರುಕಟ್ಟೆಯಲ್ಲಿ ಹೆಚ್ಚು ಹೆಚ್ಚು ಬೇಡಿಕೆಯನ್ನು ಸೃಷ್ಟಿ ಮಾಡುತ್ತಾನೆ ಬೇಡಿಕೆ ಹೆಚ್ಚಾದಾಗ ಬೆಲೆ ಹೆಚ್ಚಾಗುತ್ತೆ ಬೆಲೆ ಹೆಚ್ಚಾದಾಗ ಲಾಭದ ಉದ್ದೇಶಕ್ಕೋಸ್ಕರ ಏನು ಸರಕು ಮತ್ತು ಸೇವೆಗಳ ಉತ್ಪಾದನೆ ಪ್ರಮಾಣ ಹೆಚ್ಚಾಗುತ್ತೆ ಸೋ ಈ ರೀತಿ ಹೆಚ್ಚು ತಲಾದಾಯ ಇರತಕ್ಕಂತ ರಾಷ್ಟ್ರಗಳಲ್ಲಿ ಪ್ರಗತಿಪರ ಆರ್ಥಿಕ ಬೆಳವಣಿಗೆಗೆ आर्थिक चक्र मुंदे सागोदे बहुत सहायवन तलादाय अति विषय आर्थिक विषय शक्तिशाली आगे राष्ट्र
ಇತರೆ ವಿಷಯಗಳ ಮೇಲೂ ಕೂಡ ತನ್ನ ಪರಿಣಾಮವನ್ನು ಬೀರಬಹುದು. ಸಾಮಾಜಿಕ, ರಾಜಕೀಯ, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಸಂಬಂಧಗಳ ಮೇಲೂ ಕೂಡ. ಯಾಕೆಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಯಾವುದೇ ಒಂದು ರಾಷ್ಟ್ರವನ್ನು ಗುರುತಿಸೋದು ಮುಂಚೆ ಅದರ ಆರ್ಥಿಕ ಪ್ರಾಬಲ್ಯದ ಮೇಲೆ, ಆರ್ಥಿಕ ಶಕ್ತಿಯ ಮೇಲೆ. ಸೊ ಆರ್ಥಿಕ ಶಕ್ತಿಯ ಮೇಲೆ ತನ್ನನ್ನು ಗುರುತಿಸ್ಕೊಂಡಂತ ರಾಷ್ಟ್ರ ಇತರೆ ವಿಷಯಗಳಲ್ಲಿ ಸುಲಭವಾಗಿ ಪರಿಣಾಮವನ್ನು ಬೀರುತ್ತೆ, ಸುಲಭವಾಗಿ ಇತರೆ ಸಂಬಂಧಗಳನ್ನು ಸಾಧಿಸುತ್ತೆ. ಅದು ಸಾಮಾಜಿಕ, ಸಾಂಸ್ಕೃತಿಕ, ಶೈಕ್ಷಣಿಕ ಅಂತ. ಓಕೆ, ಈ ಅಭಿವೃದ್ಧಿ ಹೊಂದಿದಂತಹ ರಾಷ್ಟ್ರಗಳು ಮಾತ್ರ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ವಿಶೇಷವಾಗಿ ಆರ್ಥಿಕ ವ್ಯವಹಾರಗಳಿಗೆ ಸಂಬಂಧಪಟ್ಟಂತಹ ಲಾಭಗಳನ್ನು ಪಡೆಯುವುದಕ್ಕೆ ಸಾಧ್ಯ ಆಗತ್ತೆ. ಅಟ್ಲೀಸ್ಟ್ ಸೊ ಈಗ ಈಗ ಅಂತಾರಾಷ್ಟ್ರೀಯ ಸಹಾಯ ಮತ್ತು ಸಾಲವನ್ನು ಪಡೆಯಬೇಕು ಅಂದರೆ ವಿ ಮಸ್ಟ್ ಶೋ ಅವರ್ ಗ್ರೋಯಿಂಗ್ ಸ್ಟೇಜ್. ಅಭಿವೃದ್ಧಿಯನ್ನು ಹೊಂದುತ್ತಾ ಇರತಕ್ಕಂಥ ರಾಷ್ಟ್ರಗಳಿಗೆ, ಎಸ್, ಅಭಿವೃದ್ಧಿ ಹೊಂದಿದಂಥ ರಾಷ್ಟ್ರಗಳ ಹತ್ರ ದುಡ್ಡು ಜಾಸ್ತಿ ಇರುತ್ತೆ, ಬಂಡವಾಳ ಜಾಸ್ತಿ ಇರುತ್ತೆ. ಅವ್ರು ಏನು ಮಾಡ್ತಾರೆ, ಬೇರೆ ರಾಷ್ಟ್ರಗಳಿಗೆ ಆರ್ಥಿಕ ಸಹಾಯ ಸಾಲವನ್ನು ನೀಡೋದಕ್ಕೆ ಮುಂದಾಗ್ತಾರೆ. ಎಂಥ ರಾಷ್ಟ್ರಗಳಿಗೆ? ಆರ್ಥಿಕ ಪ್ರಗತಿಯ ಹಂತದಲ್ಲಿ ಸಾಗುತ್ತಿರುವಂತಹ ರಾಷ್ಟ್ರಗಳಿಗೆ. ಖಂಡಿತ ಆರ್ಥಿಕ ಸ್ಥಿರತೆ, ಆರ್ಥಿಕ ಸ್ಥಿರತೆ ಅಂತಲ್ಲ, ಬೆಳವಣಿಗೆ, ಆರ್ಥಿಕ ಬೆಳವಣಿಗೆ ಇಲ್ಲದೇ ಇರತಕ್ಕಂತಹ ರಾಷ್ಟ್ರಗಳಿಗೆ ಅಥವಾ ಆರ್ಥಿಕವಾಗಿ ತೀರಾ ಹಿಂದುಳಿದಂತಹ ರಾಷ್ಟ್ರಗಳಿಗೆ ಯಾವ ರಾಷ್ಟ್ರಗಳು ಕೂಡ ಈ ಸಹಾಯ ಮತ್ತು ಸಾಲಕ್ಕೆ ಮುಂದೆ ಬರುವುದಿಲ್ಲ. ಸೊ ಆ ಲಾಭಗಳನ್ನ ಪಡಿಬೇಕಾದ್ರೂ ಏನ್ ಮಾಡಬೇಕು, ಪ್ರತಿಯೊಂದು ರಾಷ್ಟ್ರ ಆರ್ಥಿಕ ಬೆಳವಣಿಗೆಯತ್ತ ಸಾಗ್ತಾ ಇರಬೇಕು. ಅದೇ ರೀತಿ ರಿವಾರ್ಡ್ಸ್ ಅಂಡ್ ಅವಾರ್ಡ್ಸ್ ಅಂತ ಕರಿತೀವಿ. ಸೊ ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಆರ್ಥಿಕ ಬಹುಮಾನಗಳು ಅವುಗಳನ್ನೆಲ್ಲ ಪಡಿಬೇಕು ಅಂದ್ರೆ, ಸೊ ಆ ರಿವಾರ್ಡ್ಗಳು ಯಾವ್ದಕ್ಕೆ ಇರ್ತವೆ, ಖಂಡಿತ ಆರ್ಥಿಕ ಅಭಿವೃದ್ಧಿಗೆ ಇರ್ತವೆ. ದೆನ್ ಶಿಕ್ಷೆ ನಿರಾಕರಣೆ, ನನಗೆ ಶಿಕ್ಷೆ ಬೇಕಾಗಿಲ್ಲ, ಶಿಕ್ಷೆ ನಿರಾಕರಣೆ. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಹೇಳೋದಾದ್ರೆ, ಭಾರತ ಪರಮಾಣು ಪರೀಕ್ಷೆ ನಡೆಸಿದಂತ ಸಂದರ್ಭದಲ್ಲಿ ಅಮೆರಿಕ ಸೇರಿದಂತೆ ಜಗತ್ತಿನ ಬಹಳಷ್ಟು ರಾಷ್ಟ್ರಗಳು ಆರ್ಥಿಕ ದಿಗ್ಬಂಧನೆಗಳನ್ನ ಹೇಳಿದ್ರು ಭಾರತದ ಮೇಲೆ. ಅಂದ್ರೆ ಭಾರತಕ್ಕೆ ಯಾವ ಯಾವ ಸರಕುಗಳನ್ನ ಕಳಿಸಿಕೊಡ್ತಿದ್ರೆ ಎಲ್ಲ ಸರಕು ಸೇವೆಗಳ ಒಂದು ವಿನಿಮಯವನ್ನು, ಪರಸ್ಪರ ವಿನಿಮಯವನ್ನು ನಿಲ್ಲಿಸಿಬಿಟ್ರು. ಬಟ್ ಭಾರತ ಅಷ್ಟು ಹೊತ್ತಿಗೆ ಆರ್ಥಿಕವಾಗಿ ಸದೃಢ ಸ್ಥಾನದಲ್ಲಿ ಇದ್ದಿದ್ರಿಂದ ಸೊ ಆ ಶಿಕ್ಷೆಯನ್ನ ನಿರಾಕರಿಸ್ತು. ಎಸ್, ನೀವು ಯಾವುದೇ ಸರಕುಗಳನ್ನ ನಮಗೆ ಸೇವೆಗಳನ್ನ ಒದಗಿಸಿದ್ರೂ ಪರವಾಗಿಲ್ಲ, ನಾವು ಸ್ವಾವಲಂಬಿಯಾಗಿ ನಮ್ಮ ಆರ್ಥಿಕ ವ್ಯವಸ್ಥೆಯನ್ನು ಮುಂದೆ ತೆಗೆದುಕೊಂಡು ಹೋಗ್ತೀವಿ ಅನ್ನುವ ಒಂದು ಆರ್ಥಿಕ ಪ್ರಾಬಲ್ಯವನ್ನು ಪಡೆದಿದ್ದರಿಂದ, ಸಾಮರ್ಥ್ಯವನ್ನು ಪಡೆದಿದ್ದರಿಂದ ಆ ಶಿಕ್ಷೆಯನ್ನು ಸುಲಭವಾಗಿ ನಿರಾಕರಿಸುವುದಕ್ಕೆ ಭಾರತಕ್ಕೆ ಸಾಧ್ಯ ಆಯಿತು. ಸೊ ಈ ರೀತಿ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ತಮ್ಮ ಅಪೇಕ್ಷಿತ ಗುರಿಗಳನ್ನು ತಲುಪಬೇಕು ಅಂದರೆ ವಿ ಮಸ್ಟ್ ಹ್ಯಾವ್ ಎ ಸ್ಟ್ರಾಂಗ್ ಎಕಾನಮಿಕ್ ಸ್ಟೇಜ್, ಎಕಾನಮಿಕ್ ಎಬಿಲಿಟಿ. ಓಕೆ, ದೆನ್ ಎಫೆಕ್ಟಿವ್ ಎಕನಾಮಿಕ್ ಆರ್ಗನೈಸೇಷನ್ ಆ್ಯಂಡ್ ಪ್ಲಾನಿಂಗ್ ಆರ್ ಎಸೆನ್ಷಿಯಲ್ ಕ್ವಾಲಿಟೀಸ್ ಆಫ್ ಎ ಪವರ್ಫುಲ್ ನೇಷನ್. ಖಂಡಿತ. ಸೊ ಆರ್ಥಿಕ ಸ್ಥಿತಿ ನಮ್ದು ಚೆನ್ನಾಗಿರಬೇಕು ಅಂದರೆ ಪ್ರತಿಯೊಂದು ರಾಷ್ಟ್ರ ತನ್ನ ದೇಶದಲ್ಲಿ ಆರ್ಥಿಕ ಸಂಘಟನೆಯನ್ನು, ಸೊ ಅಂದರೆ ಆರ್ಥಿಕ ಬೆಳವಣಿಗೆಗೆ ಸಹಾಯ ಆಗ್ತಕ್ಕಂತಹ ಸಂಘ ಸಂಸ್ಥೆಗಳು, ಅದು ಬ್ಯಾಂಕ್ಗಳಾಗಿರ್ಬೋದು, ವ್ಯಾಪಾರ ಸಂಸ್ಥೆಗಳಾಗಿರ್ಬೋದು, ನಿಗಮಗಳಾಗಿರ್ಬೋದು, ಕಂಪನಿಗಳಾಗಿರ್ಬೋದು, ಆ ರೀತಿ ಎಲ್ಲ ಸಂಘಟನೆಯನ್ನು ತುಂಬ ವ್ಯವಸ್ಥಿತವಾಗಿ ಮಾಡ್ಕೊಂಡಿರಬೇಕು. ಜೊತೆಗೆ ಪ್ಲಾನಿಂಗ್, ಸೊ ಪ್ರತಿಯೊಂದು ಕಾರ್ಯಕ್ಕೂ ಕೂಡ ಪ್ಲಾನಿಂಗ್ ಅನ್ನೋದು ಬಹಳ ಮುಖ್ಯವಾದದ್ದು. ವಿಶೇಷವಾಗಿ ಆರ್ಥಿಕ ಅಭಿವೃದ್ಧಿಗೆ ಸೊ ಪ್ಲಾನಿಂಗ್ ಪ್ರತಿ ಹಂತದಲ್ಲೂ. ಉದಾಹರಣೆಗೆ ಭಾರತದಲ್ಲಿ ನಾವು ಯಾವ ರೀತಿ ಪಂಚವಾರ್ಷಿಕ ಯೋಜನೆಗಳು ಅನ್ನೋ ಒಂದು ಪ್ಲಾನಿಂಗ್ ಸಿಸ್ಟಮ್ನ ಫಾಲೋ ಮಾಡ್ತಿದ್ದೀವೋ, ಹಾಗೆ ಪ್ರತಿಯೊಂದು ರಾಷ್ಟ್ರ ಆ ಯೋಜನೆ ಮತ್ತು ಸಂಘಟನೆಯ ಮೂಲಕ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸಿ ಆ ಮೂಲಕ ತನ್ನ ರಾಷ್ಟ್ರದ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುತ್ತೆ. ಸೊ ಈ ವಿದೇಶಾಂಗ ನೀತಿಯ ಒಂದು ಆರ್ಥಿಕ ಸಾಧನಗಳ ಏನಿದು, ದ ಇನ್ಕ್ರೀಸ್ ಇಂಪಾರ್ಟೆನ್ಸ್ ಆಫ್ ಎಕನಾಮಿಕ್ ಇನ್ಸ್ಟ್ರೂಮೆಂಟ್ಸ್ ಆಫ್ ಫಾರಿನ್ ಪಾಲಿಸಿ ಇಸ್ ಎ ರೆಕಗ್ನೈಸ್ಡ್ ಫ್ಯಾಕ್ಟ್ ಇನ್ ದ ಪ್ರೆಸೆಂಟ್ ಇಂಟರ್ನ್ಯಾಷನಲ್ ಡೇಸ್. ಖಂಡಿತ, ಇವತ್ತು ಜಾಗತಿಕ ಸಂಬಂಧಗಳಲ್ಲಿ ಈ ವಿದೇಶಾಂಗ ನೀತಿಯಲ್ಲಿ ಆರ್ಥಿಕ ಸಾಧನಗಳಿಗೆ ಎಷ್ಟು ಪ್ರಾಮುಖ್ಯತೆ ಹೆಚ್ಚಿದೆ ಅನ್ನೋದನ್ನು ನಾವು ನೋಡ್ತೇವೆ. ಇವತ್ತು ಆರ್ಥಿಕ ವಿಷಯಕ್ಕೆ ಬಹಳ ಎಲ್ಲಿಲ್ಲದ ಪ್ರಾಮುಖ್ಯತೆ ಸಿಗ್ತಾ ಇದೆ. ದೆನ್ ದ ಎಕನಾಮಿಕ್ ಫ್ಯಾಕ್ಟರ್ ಈಸ್ ಇಂಟಿಮೇಟ್ಲಿ ಲಿಂಕ್ಡ್ ಅಪ್ ವಿತ್ ದ ಇಂಡಸ್ಟ್ರಿಯಲ್ ಕೆಪಾಸಿಟಿ ಆಫ್ ಎ ನೇಷನ್, ಆರ್ ಕಂಟ್ರಿ. ಖಂಡಿತ. ಸೊ ಒಂದು ರಾಷ್ಟ್ರದ ಆರ್ಥಿಕ ಅಭಿವೃದ್ಧಿ ಯಾವ ವಿಷಯದ ಜೊತೆಗೆ ನೇರ ಸಂಬಂಧ ಹೊಂದಿದೆ ಅಂದರೆ ಕೈಗಾರಿಕಾ ಸಾಮರ್ಥ್ಯದೊಂದಿಗೆ. ಸೊ ಭಾರತ ಸ್ವತಂತ್ರ ಸಿಕ್ಕಾಗ ನಮ್ಮ ಕೈಗಾರಿಕಾ ಸಾಮರ್ಥ್ಯ ತುಂಬ ಕಡಿಮೆ ಇತ್ತು. ಸೊ ಶೇಕಡ 70%ಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಕೃಷಿ ಮೇಲೇ ಅವಲಂಬನೆ ಆಗಿತ್ತು. ಸೊ ಹೀಗಾಗಿ ಭಾರತ ಆರ್ಥಿಕವಾಗಿ ಹಿಂದುಳಿದಂಥ ರಾಷ್ಟ್ರವಾಗಿತ್ತು. ಸೊ ಯಾವಾಗ ನಾವು ಕೈಗಾರಿಕಾ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಂಡ್ವು ಆಗ ಭಾರತದ ಆರ್ಥಿಕ ಸ್ಥಿತಿ ಏನಾಯಿತು, ಸುಧಾರಿಸ್ತಾ ಹೋಯಿತು. ಹಾಗೆ ಇವತ್ತು ಜಗತ್ತಿನಲ್ಲಿ ಮುಂದುವರೆದಂಥ ರಾಷ್ಟ್ರಗಳು, ಪ್ರಬಲ ರಾಷ್ಟ್ರಗಳು
ಅಂತ ಯಾವುದನ್ನ ಕರಿತೀವಿ, ಆರ್ಥಿಕವಾಗಿ ಶಕ್ತಿಶಾಲಿ ರಾಷ್ಟ್ರಗಳು ಅಂತ ಯಾವುಗಳನ್ನ ಕರಿತೀವಿ, ಅಮೇರಿಕಾ, ಜಪಾನ್, ಚೀನಾ, ಇಂಗ್ಲೆಂಡ್, ಫ್ರಾನ್ಸ್, ಜರ್ಮನಿ, ಇವೆಲ್ಲ ರಾಷ್ಟ್ರಗಳು ಕೂಡ ಕೈಗಾರಿಕಾ ಸಾಮರ್ಥ್ಯವನ್ನು ಹೊಂದಿದಂತಹ ರಾಷ್ಟ್ರಗಳು. ಹೀಗಾಗಿ ಅವುಗಳ ಆರ್ಥಿಕ ಸ್ಥಿತಿ ತುಂಬಾ ಚೆನ್ನಾಗಿದೆ. ಓಕೆ, ದೆನ್ ಸೊ ನಾವು ಈ ಕೈಗಾರಿಕಾ ಸಾಮರ್ಥ್ಯವನ್ನು ಸಾಧಿಸಬೇಕಾದ್ರೆ ಈ ವಿಜ್ಞಾನ ಮತ್ತು ತಂತ್ರಜ್ಞಾನದ ಸಹಾಯವನ್ನು ಪಡೆದುಕೊಂಡು ಆದಷ್ಟು ಕೈಗಾರೀಕರಣಕ್ಕೆ ಹೆಚ್ಚು ಒತ್ತು ಕೊಡುವುದರ ಮೂಲಕ, ಮತ್ತು ಆ ಕೈಗಾರೀಕರಣ ಹೇಗಾಗಬೇಕು ಅಂದರೆ ಆಂತರಿಕವಾಗಿ ಸ್ವಾವಲಂಬಿ ಆಗಬೇಕು. ಆಗ ಮಾತ್ರ ಆ ಕೈಗಾರೀಕರಣದಿಂದ ಬಂದಂತಹ ಆರ್ಥಿಕ ಲಾಭ ಶಾಶ್ವತವಾಗಿರುತ್ತೆ ಮತ್ತು ಪರಿಣಾಮಕಾರಿಯಾಗಿರುತ್ತೆ. ಹೇಗೆ? ನಮಗೆ ಸ್ವಾತಂತ್ರ್ಯ ಸಿಕ್ಕಾಗ ನಮ್ಮ ದೇಶದಲ್ಲಿ ಕಾರ್ಖಾನೆಗಳು ಇರಲಿಲ್ಲ ಅಂತಲ್ಲ, ಇದ್ವು, ಕೈಗಾರಿಕೆಗಳಿದ್ವು. ಆದರೆ ಪ್ರತಿಯೊಂದಕ್ಕೂ ಕೂಡ ಆ ಕಾರ್ಖಾನೆಗಳನ್ನು ಮುನ್ನಡೆಸಬೇಕಾದ್ರೆ ಕೈಗಾರಿಕೆಗಳಿಗೆ ಬೇಕಾದಂಥ ಯಂತ್ರೋಪಕರಣಗಳಿಗೂ ಕೂಡ ನಾವು ಬೇರೆ ರಾಷ್ಟ್ರಗಳ ಮೇಲೆ ಡಿಪೆಂಡ್ ಆಗಿದ್ವಿ. ಯಂತ್ರೋಪಕರಣಗಳನ್ನು ಭಾರೀ ಬೆಲೆ ಕೊಟ್ಟು ಕೊಂಡ್ಕೊಳ್ಬೇಕಾಗಿತ್ತು. ಇನ್ನೊಂದು, ಅದಕ್ಕೆ ಬೇಕಾದಂಥ ತಂತ್ರಜ್ಞಾನದ ಒಂದು ಅರಿವು ನಮಗೆ ಅಷ್ಟೊಂದು ಇರಲಿಲ್ಲ. ಅವಾಗ ತಾಂತ್ರಿಕ ಸಹಾಯಕ್ಕೂ ಕೂಡ ಬೇರೆ ದೇಶಗಳ ಸೇವೆಯನ್ನು ಪಡೀಬೇಕಾಗಿತ್ತು. ಸೊ ಹೀಗಾಗಿ ಭಾರತದ ಆರ್ಥಿಕತೆ ತುಂಬ ಅನಾನುಕೂಲಕರ ಸ್ಥಿತಿಯಲ್ಲಿತ್ತು. ನಮ್ಮ ವಿದೇಶಿ ವ್ಯಾಪಾರದಲ್ಲಿ ಏನು ನಾವು ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಅಂತ ನೋಡ್ತೀವಿ, ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ವಿದೇಶಿ ವ್ಯಾಪಾರದ ಸಮತೋಲನ ಅಂತ ನೋಡ್ತೀವಿ, ಅದರಲ್ಲಿ ಆಮದುಗಳ ಪ್ರಮಾಣ ತುಂಬ ಜಾಸ್ತಿ ಇತ್ತು, ರಫ್ತುಗಳ ಪ್ರಮಾಣ ಆಲ್ಮೋಸ್ಟ್ ಕಡಿಮೆ ಇತ್ತು. ಸೊ ಹೀಗಾಗಿ ಅನಾನುಕೂಲಕರ ಪರಿಸ್ಥಿತಿಯನ್ನು ನಾವು ಎದುರಿಸ್ತಾ ಇದ್ವಿ. ಬಟ್ ಬರ್ತಾ ಬರ್ತಾ ನಾವು ಅದರಲ್ಲಿ ಸ್ವಾವಲಂಬನೆಯನ್ನು ಸಾಧಿಸಿದ್ವಿ. ಸೊ ನಾವು ಕೂಡ ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ಕಲಿತುಕೊಂಡು ನಮ್ಮ ದೇಶದಲ್ಲಿಯೇ ಆಂತರಿಕವಾಗಿ ಯಂತ್ರೋಪಕರಣಗಳನ್ನು ಉತ್ಪಾದನೆ ಮಾಡೋದಕ್ಕೆ ಶುರು ಮಾಡಿದ್ವು. ಆವಾಗ ನಮ್ಮ ರಾಷ್ಟ್ರದ ಆರ್ಥಿಕತೆ ಏನಾಯಿತು, ಶಾಶ್ವತ ಲಾಭವನ್ನು ಪಡೆಯುವುದಕ್ಕೆ ಶುರುವಾಯಿತು, ಮತ್ತು ಅತಿ ಕಡಿಮೆ ಸಮಯದಲ್ಲಿ ಹೆಚ್ಚು ಲಾಭವನ್ನು ಪಡೆಯುವುದಕ್ಕೆ ವಿ ವಿಲ್ ಕಾಲ್ ಇಟ್ ಆಸ್ ದ ಎಫೆಕ್ಟ್, ಪರಿಣಾಮಕಾರಿಯಾಗಿ ಅಂದರೆ ಕಡಿಮೆ ಸಂದರ್ಭದಲ್ಲಿ ಕಡಿಮೆ ಟೈಮ್ನಲ್ಲಿ ಹೆಚ್ಚು ಆರ್ಥಿಕ ಲಾಭವನ್ನು ಗಳಿಸೋದಕ್ಕೆ ಸಾಧ್ಯ ಆಯಿತು. ದೆನ್ ಓನ್ಲಿ ಇಂಡಸ್ಟ್ರಿಯಲಿ ಅಡ್ವಾನ್ಸ್ಡ್ ನೇಷನ್ಸ್ ಕ್ಯಾನ್ ಬಿಕಮ್ ಗ್ರೇಟ್ ಪವರ್ಸ್. ನಾನು ಆಲ್ರೆಡಿ ಉದಾಹರಣೆ ಕೊಟ್ಟೆ, ಕೈಗಾರಿಕೆಯಲ್ಲಿ ಮುಂದುವರೆದಂಥ ರಾಷ್ಟ್ರಗಳನ್ನು ಮಾತ್ರ ನಾವು ದೊಡ್ಡ ಶಕ್ತಿಶಾಲಿ ರಾಷ್ಟ್ರಗಳು ಅಂತ ಹೇಳಿ ಜಗತ್ತಿನಲ್ಲಿ ಗುರುತಿಸ್ತೇವೆ. ಅದೇ ಈ ಇಂಡಸ್ಟ್ರಿಯಲಿ ಬ್ಯಾಕ್ವರ್ಡ್ನೆಸ್ ಅಂತಿದೆಯಲ್ಲ, ಸೊ ಅದು ಡಿಸ್ಪೈಟ್ ಆಫ್ ಪೊಸೆಷನ್ ಆಫ್ ರಾ ಮಟೀರಿಯಲ್ಸ್, ಸೊ ಸಾಕಷ್ಟು ಕಚ್ಚಾ ಸಂಪನ್ಮೂಲಗಳನ್ನು ಹೊಂದಿಯೂ ಕೂಡ ಕೈಗಾರಿಕೆಯಲ್ಲಿ ಹಿಂದುಳಿದಂಥ ರಾಷ್ಟ್ರಗಳು ಖಂಡಿತವಾಗಿಯೂ ಅವುಗಳ ದೌರ್ಬಲ್ಯ. ಭಾರತ ಎಷ್ಟೋ ದಿನ ಆ ದೌರ್ಬಲ್ಯವನ್ನು ಅನುಭವಿಸ್ತು, ಯಾಕಂದರೆ ನಮ್ಮ ದೇಶದಲ್ಲಿ ಸಾಕಷ್ಟು ಕಚ್ಚಾ ಸಂಪನ್ಮೂಲಗಳ ಲಭ್ಯತೆ ಇದೆ, ಆದರೆ ಅವುಗಳನ್ನು ಬಳಸಿಕೊಳ್ತಕ್ಕಂತಹ ಶಕ್ತಿ ನಮ್ಮಲ್ಲಿ ಎಲ್ಲಿವರೆಗೂ ಇರಲಿಲ್ವೋ ಅಲ್ಲಿವರೆಗೂ ನಾವೇನಾಗಿದ್ವಿ, ಆರ್ಥಿಕವಾಗಿ ಹಿಂದುಳಿದಂಥ ರಾಷ್ಟ್ರವಾಗಿದ್ವಿ. ದಟ್ ವಾಸ್ ಅವರ್ ವೀಕ್ನೆಸ್, ಅದು ನಮ್ಮ ದೌರ್ಬಲ್ಯವಾಗಿತ್ತು. ಬಟ್ ಈಗ ನಾವು ಕಚ್ಚಾ ಸಂಪನ್ಮೂಲಗಳನ್ನು ಕೈಗಾರಿಕಾ ಅಭಿವೃದ್ಧಿಗೆ ಸಾಕಷ್ಟು ಬಳಸ್ಕೊಳ್ತಿರೋದ್ರಿಂದ ಇವತ್ತು ಅದು ನಮ್ಮ ಸ್ಟ್ರೆಂತಾಗಿ ಪರಿವರ್ತನೆ ಆಗಿದೆ. ಹೀಗಾಗಿ ನಮ್ಮ ಆರ್ಥಿಕ ಪ್ರಗತಿ ತೀವ್ರವಾಗಿ ಸಾಗಿದೆ. ದೆನ್ ಅಗ್ರಿಕಲ್ಚರಲ್ ಪ್ರೊಡಕ್ಷನ್ ಆಫ್ ಎ ಕಂಟ್ರಿ ಕ್ಯಾನ್ ಬಿ ಇನ್ಕ್ರೀಸ್ಡ್ ಓನ್ಲಿ ಥ್ರೂ ಇಂಡಸ್ಟ್ರಿಯಲೈಸ್ಡ್ ಫಾರ್ಮಿಂಗ್. ಖಂಡಿತ. ಸೊ ಕೈಗಾರಿಕೆಯಿಂದ ಕೃಷಿ ಅಭಿವೃದ್ಧಿಗೂ ಕೂಡ ತುಂಬ ಪ್ರಮುಖ ಕೊಡುಗೆ ಇದೆ. ಸೊ ಇವತ್ತು ನಾವು ಕೃಷಿಯ ಆಧುನೀಕರಣ ಅಂತ ಮಾಡ್ತೀವಿ. ಪ್ರಾಚೀನ ಕೃಷಿಯನ್ನು ಅನುಸರಿಸಿದರೆ ಖಂಡಿತ ಕೃಷಿ ಲಾಭದಾಯಕವಾಗಿ ಹೊರಹೊಮ್ಮೋದಿಲ್ಲ. ಸೊ ನಮಗೆ ಸ್ವತಂತ್ರ ಸಿಕ್ಕಾಗ ನಮ್ಮ ದೇಶದ ಹಿಂದುಳುವಿಕೆಗೆ ಮುಖ್ಯ ಕಾರಣ ಪ್ರಾಚೀನ ಕೃಷಿ ಪದ್ಧತಿಯಾಗಿತ್ತು. ಸೊ ಇವತ್ತು ನಾವು ಕೃಷಿಯಲ್ಲಿ ಸಾಕಷ್ಟು ಆಧುನಿಕ ಅಂಶಗಳನ್ನು ಅಳವಡಿಸ್ಕೊಂಡಿದ್ದೀವಿ. ಕೃಷಿಗೆ ಬೇಕಾದಂಥ ಯಾಂತ್ರೀಕರಣ, ಕೃಷಿಗೆ ಏನೇನು ಯಂತ್ರೋಪಕರಣಗಳನ್ನು ಬಳಸ್ತೀವಿ ಗೊತ್ತು ನಿಮಗೆಲ್ಲ. ಸೊ ಇವತ್ತು ಅತಿ ಕಡಿಮೆ ಟೈಮ್ನಲ್ಲಿ ಪರಿಣಾಮಕಾರಿ ಕೃಷಿ ಪದ್ಧತಿಗಳನ್ನು, ಭತ್ತ ನೆಡೋದಕ್ಕೂ ಮಿಷನ್ ಬಳಸ್ತೀವಿ, ಭತ್ತ ನಾಟಿ ಮಾಡೋದಕ್ಕೂ ಎಲ್ಲಿ ಒಂದು ಕಾಳು ಕೂಡ ವೇಸ್ಟ್ ಆಗದೆ ಇರೋ ರೀತಿ ಮಷಿನ್ಗಳಿಂದ ಕಟಾವು ಮಾಡಿ ಕ್ವಾಲಿಟಿ ಪ್ರಾಡಕ್ಟ್ಗಳನ್ನು, ಸಾಮಗ್ರಿಗಳನ್ನು, ಆಹಾರ ಉತ್ಪಾದನೆಗಳನ್ನು, ಕಾಳುಗಳನ್ನು ನಾವು ಇವತ್ತು ಪಡಿತಾ ಇದ್ದೀವಿ. ಬಹಳಷ್ಟು ಹಂತದಲ್ಲಿ ಬಿತ್ತನೆಗೆ, ಉಳುಮೆಗೆ, ಕಟಾವಿಗೆ ಎಲ್ಲ ಯಂತ್ರೋಪಕರಣಗಳನ್ನ ಬಳಸ್ತಿದ್ದೀವಿ ಗೊತ್ತು ನಿಮಗೆಲ್ಲ. ನೋಡ್ತೀವಿ ಪ್ರತಿನಿತ್ಯ ಇವತ್ತು ಜಮೀನಿನಲ್ಲಿ ಆಧುನಿಕ ಕೃಷಿ ಪದ್ಧತಿಯಲ್ಲಿ ಸಾಕಷ್ಟು ಯಂತ್ರೋಪಕರಣಗಳನ್ನ ಬಳಸ್ತೀವಿ. ಎಲ್ಲ ಯಂತ್ರೋಪಕರಣಗಳು ಕೈಗಾರಿಕಾ ಉತ್ಪನ್ನಗಳೇ. ಇನ್ನೊಂದು, ಕೃಷಿಗೆ ಬಳಸ್ತಕ್ಕಂತಹ ಏನು, ಆಧುನಿಕ ಕೃಷಿಗೆ ಬಳಸ್ತಕ್ಕಂತಹ ರಾಸಾಯನಿಕಗಳು, ಗೊಬ್ಬರಗಳು, ಕೀಟನಾಶಕಗಳು ಇವೆಲ್ಲವೂ ಕೂಡ ಕೈಗಾರಿಕೆಯ ಉತ್ಪನ್ನಗಳೇ. ಜೊತೆಗೆ ಕೃಷಿಯ ಉತ್ಪನ್ನಗಳಿಗೆ ಮಾರುಕಟ್ಟೆ ಯಾರು? ಇವತ್ತು ಕೃಷಿ ಲಾಭದಾಯಕ ಕೃಷಿಯಾಗಿ ಹೊರಹೊಮ್ಮಿರೋದಕ್ಕೆ ಕಾರಣ ಏನು ಅಂದರೆ ವಾಣಿಜ್ಯ ಕೃಷಿಯನ್ನು ನಾವು ಅನುಸರಿಸ್ತಾ ಇರೋದ್ರಿಂದ. ಕೃಷಿ ಬರೀ ಜೀವನಾಧಾರ ಬೇಸಾಯ ಆದರೆ
ಅದು ಲಾಭದಾಯಕ ಉದ್ಯಮವಾಗಿರೋದಿಲ್ಲ. ಸೊ ಇವತ್ತು ನಾವು ಕೃಷಿಯಲ್ಲೂ ಕೂಡ ಲಾಭವನ್ನು ಗಳಿಸ್ತಾ ಇದ್ದೀವಿ. ಯಾಕಂದರೆ ಕೃಷಿಯಲ್ಲಿ ಬಹಳಷ್ಟು ವಸ್ತುಗಳನ್ನು ಉತ್ಪಾದನೆ ಮಾಡಿ ನಾವು ವಾಣಿಜ್ಯದ ಉದ್ದೇಶಕ್ಕೆ ಮಾರಾಟ ಮಾಡ್ತಿದ್ದೇವೆ. ಕೇವಲ ಜೀವನಾಧಾರ ಊಟಕ್ಕೆ ಬೇಕಾದಂತಹ ನೇರವಾಗಿ ಊಟಕ್ಕೆ ನಾವು ಅನುಭವಕ್ಕೆ ಊಟಕ್ಕೆ ಬಳಸ್ತಕ್ಕಂತಹ ಸಾಮಗ್ರಿಗಳನ್ನಷ್ಟೇ ಆಹಾರ ಧಾನ್ಯಗಳನ್ನಷ್ಟೇ ಬೆಳೀತಾ ಇಲ್ಲ. ನಾವಿವತ್ತು ವಾಣಿಜ್ಯ ಬೆಳೆಗಳನ್ನು ಬೆಳೀತಾ ಇದ್ದೀವಿ, ಹತ್ತಿ ಬೆಳೀತಾ ಇದ್ದೀವಿ, ಸೆಣಬು, ರೇಷ್ಮೆ, ಕಬ್ಬು. ಸೊ ಈ ರೀತಿ ವಾಣಿಜ್ಯ ಬೆಳೆಗಳನ್ನು ಬೆಳೆದು ಕಾರ್ಖಾನೆಗಳಿಗೆ ಅವುಗಳನ್ನು ಕಚ್ಚಾ ವಸ್ತುಗಳಾಗಿ ಸಪ್ಲೈ ಮಾಡ್ತಾ ಇದ್ದೀವಿ, ಪೂರೈಸ್ತಾ ಇದ್ದೀವಿ. ಸೊ ಈ ರೀತಿ ಈ ಕೃಷಿಯ ಎಲ್ಲ ಉತ್ಪನ್ನಗಳಿಗೆ ಬೆಲೆ ಸಿಗೋದು, ಬೇಡಿಕೆ ಸಿಗೋದು ಯಾವಾಗ ಅಂದರೆ ಯಾವ ರಾಷ್ಟ್ರದಲ್ಲಿ ಉತ್ತಮ ಕೈಗಾರಿಕಾ ಅಭಿವೃದ್ಧಿ ಇರುತ್ತೋ ಅಲ್ಲಿ. ಸೊ ಈ ರೀತಿ ಬಹಳ ವಿಷಯಗಳಿಂದ ಕೃಷಿ ಅಭಿವೃದ್ಧಿಗೆ ಕೈಗಾರಿಕೆ ಸಹಾಯ ಮಾಡುತ್ತೆ ನೋಡಿ. ಸೊ ಕೈಗಾರಿಕಾ ಪ್ರಗತಿಯನ್ನು ಸಾಧಿಸೋದ್ರಿಂದ ಆಟೋಮೆಟಿಕಲಿ ಕೃಷಿಯನ್ನು ಕೂಡ ಅಭಿವೃದ್ಧಿಯ ದಿಕ್ಕಿನಲ್ಲಿ ನಾವು ಕೊಂಡೊಯ್ಯಬಹುದು. ಆಗ ಎರಡೂ ವಲಯಗಳಿಂದಲೂ ಕೂಡ ರಾಷ್ಟ್ರದ ಆರ್ಥಿಕ ಪ್ರಗತಿ ಹೆಚ್ಚಾಗತ್ತೆ. ಓಕೆ, ಸೊ ಈ ರೀತಿ ಹೆಚ್ಚಿದ ಕೈಗಾರಿಕಾ ಸಾಮರ್ಥ್ಯ ಒಂದು ರಾಷ್ಟ್ರದ ಕೃಷಿ ಸಾಮರ್ಥ್ಯವನ್ನು ಒಟ್ಟಾರೆ ಹೆಚ್ಚಿಸೋದಕ್ಕೆ ತನ್ನ ಕೊಡುಗೆಯನ್ನು ನೀಡುತ್ತೆ. ಓಕೆ, ದೆನ್ ದ ಸಿಕ್ಸ್ತ್ ಪಾಯಿಂಟ್ ಈಸ್ ಸಿಕ್ಸ್ತ್ ಫ್ಯಾಕ್ಟರ್ ಈಸ್ ಸೊ ಆರನೆಯ ಗೋಚರ ಅಂಶ ರಾಷ್ಟ್ರೀಯ ಶಕ್ತಿಯ ಮೂಲಾಂಶಗಳಲ್ಲಿ ಅಂದರೆ ಟೆಕ್ನಾಲಜಿ, ತಂತ್ರಜ್ಞಾನ. ಸೊ ಇವತ್ತು ನಾವು ನಮ್ಮ ಅಂತಾರಾಷ್ಟ್ರೀಯ ಸಂಬಂಧಗಳು ಹೋಗಲಿ, ಪ್ರತಿಯೊಂದು ಮನೆಯಲ್ಲೂ ಕೂಡ ತಂತ್ರಜ್ಞಾನ ಇಲ್ಲದೆ ನಮ್ಮ ಜೀವನ ಇಲ್ಲ ಇವತ್ತು. ಸೊ ನಾವು ಇವತ್ತೇನು ಆಧುನಿಕ ಜೀವನ ಶೈಲಿಯನ್ನು ಅನುಭವಿಸ್ತಾ ಇದ್ದೀವಿ, ನಮ್ಮ ಕೆಲಸದ ಸಾಮರ್ಥ್ಯವನ್ನು ಹೆಚ್ಚಿಸ್ಕೊಂಡಿದ್ದೀವಿ ಅಂದರೆ ಓನ್ಲಿ ವಿತ್ ದ ಹೆಲ್ಪ್ ಆಫ್ ದ ಟೆಕ್ನಾಲಜಿ. ಸೊ ಇವತ್ತು ಮಹಿಳೆ ಮತ್ತು ಪುರುಷರ ಅನ್ನೋ ಭೇದ ಇಲ್ಲ. ಮಹಿಳೆ ಕೇವಲ ಮನೆ ಅಡುಗೆ ಮಾಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ಮನೆಯಲ್ಲಿ ಇರುವ ಅವಶ್ಯಕತೆ ಇಲ್ಲ, ಅವಳು ಕೂಡ ಪುರುಷನಿಗೆ ಸಮಾನವಾಗಿ ಹೊರ ಹೋಗಿ ದುಡಿತಿದ್ದಾಳೆ ಅಂತಂದರೆ, ಸೊ ಇಬ್ಬರು ಗಂಡ ಹೆಂಡತಿ ಇಬ್ಬರು ಮನೆ ಹೊರಗೆ ಹೋಗಿ ದುಡಿತಿದ್ದಾರೆ ಅಂದರೆ ಅವರಿಗೆ ಅವ್ರ ಮನೆ ನಿರ್ವಹಣೆಗೆ ತಂತ್ರಜ್ಞಾನ ಎಷ್ಟೋ ಸಹಾಯ ಮಾಡಿದೆ. ಇವತ್ತು ಬಂದಿರತಕ್ಕಂಥ ಇವತ್ತು ನಾವು ಬಳಸ್ತಿರ್ತಕ್ಕಂತಹ ಮಿಕ್ಸಿ, ವಾಷಿಂಗ್ ಮಷೀನ್, ಸೊ ಪ್ರತಿಯೊಂದು ಕೂಡ ಕುಕ್ಕರ್ನಿಂದ ಹಿಡ್ಕೊಂಡು ಗ್ರ್ಯಾಂಡರ್, ಇವೆಲ್ಲ ಟೆಕ್ನಾಲಜಿಯ ಕೊಡುಗೆಗಳು ನಮಗೆ. ಸೊ ಇವೆಲ್ಲ ಇದ್ದಿದ್ದರಿಂದ ಇವತ್ತು ನಾವು ಸ್ತ್ರೀ ಮತ್ತು ಪುರುಷ ಅನ್ನೋ ಭೇದ ಇಲ್ಲದೆ ಎಲ್ಲರೂ ಕೂಡ ರಾಷ್ಟ್ರದ ಉತ್ಪಾದನಾ ಕಾರ್ಯಗಳಲ್ಲಿ ತೊಡಗಿಕೊಂಡು ನಮ್ಮ ರಾಷ್ಟ್ರದ ಆರ್ಥಿಕ ಶಕ್ತಿಯನ್ನು ಹೆಚ್ಚಿಸೋದಕ್ಕೆ ಸಾಧ್ಯ ಆಗಿದೆ. ಸೊ ಟೆಕ್ನಾಲಜಿ ಅಂದರೆ ಏನಾಗಿದ್ರೆ ದ ಅಪ್ಲೈಡ್ ಸೈನ್ಸ್, ಸೊ ಅನ್ವಯಿಕ ವಿಜ್ಞಾನ ಅಂತ ಕರಿತೀವಿ ನಾವು ತಂತ್ರಜ್ಞಾನಕ್ಕೆ. ಸೊ ಏನು ಒಂದು ಚಕ್ರದ ಚಲನೆಯಿಂದ ಶಕ್ತಿ ಉತ್ಪಾದನೆ ಆಗತ್ತೆ ಅನ್ನೋದು ವಿಜ್ಞಾನದ ಒಂದು ನಿಯಮ. ಚಕ್ರವನ್ನು ಚಲಿಸಿದರೆ ಆ ಚಲನೆಯಿಂದ ಶಕ್ತಿಯನ್ನು ಉತ್ಪಾದಿಸಬಹುದು ಅನ್ನೋದು ಒಂದು ವಿಜ್ಞಾನದ ನಿಯಮ. ಆದರೆ ಅದನ್ನು ಅಪ್ಲೈ ಮಾಡಿಕೊಂಡು ಅನ್ವಯ ಮಾಡಿಕೊಂಡು ಜಲ ವಿದ್ಯುತ್ ಶಕ್ತಿಯನ್ನು ಉತ್ಪಾದನೆ ಮಾಡೋದು ಟೆಕ್ನಾಲಜಿ. ಓಕೆ, ಸೊ ಈ ರೀತಿ ಅಂದರೆ ಟೆಕ್ನಾಲಜಿಯ ಹಿಂದೆ ಏನು ಉದ್ದೇಶ ಇರುತ್ತೆ ಅಂದರೆ ಟು ಹ್ಯಾವ್ ದ ವೆಲ್ಫೇರ್ ಆಫ್ ದ ಪೀಪಲ್, ಮನುಷ್ಯನ ಕಲ್ಯಾಣವನ್ನು ಸಾಧಿಸೋದೇ ಪ್ರಮೋಟ್ ದ ವೆಲ್ಫೇರ್ ಆಫ್ ದ ಹ್ಯೂಮನ್, ಮನುಷ್ಯನ ಕಲ್ಯಾಣವನ್ನು ಸಾಧಿಸೋದೇ ಈ ತಂತ್ರಜ್ಞಾನದ ಮುಖ್ಯ ಗುರಿ. ನೋಡಿ, ಯಾವುದೇ ತಂತ್ರಜ್ಞಾನ ಮನುಷ್ಯನಿಗೆ ಹಾನಿಕಾರಕವಾದಂಥ ತಂತ್ರಜ್ಞಾನವನ್ನು ನಾವು ಬಯಸೋದಿಲ್ಲ. ಏನಿದ್ರು ಅದು ಮನುಷ್ಯನಿಗೆ ಏನಾಗಿರಬೇಕು, ಸಹಾಯ ಆಗಿರಬೇಕು. ಚಾಕುನ ಯಾವಾಗ ಪ್ರಿಫರ್ ಮಾಡ್ತೀವಿ ಅಂದರೆ ಅದು ತರಕಾರಿ ಕಟ್ ಮಾಡೋದಕ್ಕೆ ಮಾತ್ರ ಪ್ರಿಫರ್ ಮಾಡ್ತೀವಿ. ಅದು ಬೇರೆ ಕೆಲಸಗಳಿಗೆ ಬಳಸಿದ್ರೆ ಅದನ್ನು ನಾವು ತಂತ್ರಜ್ಞಾನ ಅನ್ನೋದಿಲ್ಲ, ಅದನ್ನು ನಾವು ಉತ್ತೇಜನ ಕೂಡ ಕೊಡೋದಿಲ್ಲ. ಸೊ ಈ ರೀತಿ ಮಾನವನ ಕಲ್ಯಾಣಕ್ಕೆ ಇದ್ದಂಥ ತಂತ್ರಜ್ಞಾನ ಸೊ ವಿಜ್ಞಾನದ ಒಂದು ಕೊಡುಗೆಯಾಗಿ ಸಾಕಷ್ಟು ರಾಷ್ಟ್ರದ ಶಕ್ತಿಯನ್ನು ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾ ಇದೆ. ಸೊ ಸಾಕಷ್ಟು ನಾವು ತಾಂತ್ರಿಕ ಆವಿಷ್ಕಾರಗಳನ್ನು, ಒಂದು ಹೊಸ ಹೊಸ ವಿಧಾನಗಳನ್ನು, ಹೊಸ ಹೊಸ ಉತ್ಪನ್ನಗಳನ್ನು ನೋಡ್ತೇವೆ ನಾವು. ಟೆಕ್ನಾಲಜಿಕಲ್ ಚೇಂಜ್ ರಿಫ್ಲೆಕ್ಟ್ಸ್ ದ ಆ್ಯಕ್ಚುಯಲ್ ಅಡಾಪ್ಷನ್ ಆಫ್ ನ್ಯೂ ಮೆಥಡ್ಸ್ ಆ್ಯಂಡ್ ಪ್ರಾಡಕ್ಟ್ಸ್. ಸಾಕಷ್ಟು ಇವತ್ತು ಮಾರುಕಟ್ಟೆಗೆ ಈ ತಂತ್ರಜ್ಞಾನದ ಸಹಾಯದಿಂದ ನಾವು ಇವತ್ತು ಎಷ್ಟೆಷ್ಟು ಹೊಸ ಹೊಸ ಉತ್ಪನ್ನಗಳು, ಒಂದು ಮೊಬೈಲ್, ಒಂದು ಪೆನ್ನಿಂದ ಹಿಡ್ಕೊಂಡು ಮೊಬೈಲ್ವರೆಗೂ ಹೊಸ ಹೊಸ ರೀತಿಯಾದಂತಹ, ನೋಡಿ ಮೊಬೈಲ್ ಅನ್ನೋದನ್ನು ನಾವು ಕೇವಲ ಮಾತನಾಡೋದಕ್ಕೆ ಮಾತ್ರ ಬಳಸ್ತಿದ್ವಿ. ಸೊ ಮುಂಚೆ ಮೊಬೈಲ್ ಅನ್ನೋ ಒಂದು ಸಾಧನವನ್ನು ಕಂಡು ಹಿಡಿದಿದ್ದೆ ಕೇವಲ ಸೊ ಬೇರೆ ಬೇರೆ ಸ್ಥಳದಲ್ಲಿರ್ತಕ್ಕಂಥ ಇಬ್ಬರು ವ್ಯಕ್ತಿಗಳು ಮಾತಾಡೋದಕ್ಕೆ ಅಂತ. ಬಟ್ ಈ ಆ ಮೊಬೈಲ್ನಲ್ಲಿ ಸಾಕಷ್ಟು ಇವತ್ತು ತಾಂತ್ರಿಕ ಅಭಿವೃದ್ಧಿಯ ಕಾರಣದಿಂದ ಸೊ ಏನೇನೆಲ್ಲ ಫೀಚರ್ಸ್ನ ನಾವು ನೋಡ್ತೀವಿ, ಯಾವುದ್ಯಾವುದಕ್ಕೆಲ್ಲ ಇವತ್ತು ನಾವು ಮೊಬೈಲ್ನ ಬಳಸ್ಕೊಳ್ತೀವಿ ಅನ್ನೋದು ನಮಗೆಲ್ಲ ಗೊತ್ತು. ಸೊ ಈ ಒಂದು ಟೆಕ್ನಾಲಜಿಯ ಪ್ರತಿಫಲವಾಗಿದೆ ಇವತ್ತು ನಾವು ಬರೀ ಮೊಬೈಲಲ್ಲ, ಸಾಕಷ್ಟು ಅಡ್ವಾನ್ಸ್ಡ್ ಕಂಪ್ಯೂಟರ್ಗಳನ್ನ, ಆಟೋಮೇಷನ್ ಟೆಕ್ನಾಲಜಿಯನ್ನು, ಇದು ಪರಮಾಣು
ಅಟೋಮಿಕ್ ಎನರ್ಜಿ ಕ್ಷೇತ್ರದಲ್ಲಿ ಮತ್ತು ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿ ಸ್ಪೇಸ್ ಟೆಕ್ನಾಲಜಿ ಅಂತ ಕರಿತೀವಿ. ಸೊ ಎಲ್ಲ ವಿಷಯಗಳಲ್ಲಿ ಇವತ್ತು ನಾವು ಅತ್ಯಂತ ಅಡ್ವಾನ್ಸ್ಡ್ ಟೆಕ್ನಾಲಜಿಯನ್ನು ಬಳಸಿಕೊಂಡು ಪ್ರತಿಯೊಂದು ರಾಷ್ಟ್ರ ತನ್ನ ರಾಷ್ಟ್ರದ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಓಕೆ, ಸೊ ಸುಧಾರಿತ ತಾಂತ್ರಿಕ ಸಾಮರ್ಥ್ಯವಾಗಿದ್ದು ಟೆಕ್ನಾಲಜಿ ಅನ್ನೋದು, ಸೊ ಇದನ್ನು ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳು ತಮ್ಮ ಸಮೃದ್ಧಿ ಮತ್ತು ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಬಳಸ್ಕೊಳ್ತವೆ. ಓಕೆ, ಸೊ ಇಲ್ಲಿ ನ್ಯೂಕ್ಲಿಯರ್ ಟೆಕ್ನಾಲಜಿ ಹ್ಯಾಸ್ ಎಮರ್ಜ್ಡ್ ಆಸ್ ಅನ್ ಇಂಪಾರ್ಟೆಂಟ್ ಸೋರ್ಸ್ ಆಫ್ ಪವರ್ ಆ್ಯಂಡ್ ಇನ್ಫ್ಲೂಯೆನ್ಸ್ ಇನ್ ಇಂಟರ್ನ್ಯಾಷನಲ್ ರಿಲೇಷನ್ಸ್. ಖಂಡಿತ, ಸೊ ಪರಮಾಣು ಶಕ್ತಿ, ಸೊ ಪರಮಾಣು ಶಕ್ತಿ ಅನ್ನೋದು ಒಂದು ರಾಷ್ಟ್ರದ ಶಕ್ತಿಯನ್ನು ನಿರ್ಧರಿಸ್ತಕ್ಕಂಥ ಬಹಳ ಪ್ರಮುಖ ಅಂಶವಾಗಿತ್ತು ಒಂದು ಹಂತದಲ್ಲಿ. ಸೊ ಯಾವ್ಯಾವ ರಾಷ್ಟ್ರಗಳು ಪರಮಾಣು ಶಕ್ತಿಯನ್ನು ಹೊಂದಿದಾವೋ ಅವು ಮಾತ್ರ ಶಾಶ್ವತ ಶಕ್ತಿಶಾಲಿ ರಾಷ್ಟ್ರಗಳಾಗಿ ಮುಂದುವರಿಯುತ್ತವೆ ಅನ್ನೋ ಒಂದು ಪಟ್ಟಿಯನ್ನು ಪಡ್ಕೊಂಡಿದ್ವು. ಸೊ ಪರಮಾಣು ತಂತ್ರಜ್ಞಾನ ಕೂಡ ತಂತ್ರಜ್ಞಾನದ ಒಂದು ದೊಡ್ಡ ಕೊಡುಗೆ. ಸೊ ನಮ್ಮದು ಹೆಮ್ಮೆ, ನಾವು ಕೂಡ ಪರಮಾಣು ಶಕ್ತಿಯನ್ನು ಹೊಂದಿದ್ದೀವಿ, ಭಾರತ ಕೂಡ ಪರಮಾಣು ಶಕ್ತಿಯನ್ನು ಹೊಂದಿದೆ ಅನ್ನೋದು ಬಹಳಷ್ಟು ನಮ್ಮ ದೇಶದ ರಾಷ್ಟ್ರೀಯ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಅತಿ ಮುಖ್ಯ ಕೊಡುಗೆಯನ್ನು ಈ ಪರಮಾಣು ಶಕ್ತಿ ಭಾರತಕ್ಕೆ ನೀಡಿದೆ. ಪರಮಾಣು ಪ್ರಯೋಗವನ್ನು ಮಾಡಿದಾಗ ನಮಗೆ ನಮ್ಮ ರಾಷ್ಟ್ರದ ಶಕ್ತಿ ಆಟೋಮೆಟಿಕಲಿ ಹೆಚ್ಚಾಯಿತು. ಓಕೆ, ದೆನ್ ಪರಮಾಣು ತಂತ್ರಜ್ಞಾನ ಮಾತ್ರವಲ್ಲದೆ ಕ್ಷಿಪಣಿ ತಂತ್ರಜ್ಞಾನ. ಸೊ ಇವತ್ತು ಕ್ಷಿಪಣಿ ತಂತ್ರಜ್ಞಾನ ಎಷ್ಟೊಂದು ಹೊಸ ಹೊಸ ಆವಿಷ್ಕಾರಗಳಿಂದ ಕೂಡಿದೆ ಅಂದರೆ, ನಾವೀಗ ಇಸ್ರೇಲ್ ಪ್ಯಾಲೆಸ್ಟೈನ್ ನಡುವೆ ಏನು ಯುದ್ಧಗಳು ನಡೀತಿದ್ದಾವೆ ಈ ಸಂದರ್ಭದಲ್ಲಿ ಗೊತ್ತಾಗ್ತಿದೆ ನಮಗೆ ಕ್ಷಿಪಣಿಗಳಿಂದ. ಸೊ ಏನೇನೆಲ್ಲ ಇವತ್ತು ಯುದ್ಧ ಆವಿಷ್ಕಾರಗಳು ಅನ್ವೇಷಣೆ ಆಗಿದ್ದಾವೆ ಅಂತ ಹೇಳಿ, ಸೊ ಈ ಕ್ಷಿಪಣಿ ತಂತ್ರಜ್ಞಾನದಲ್ಲಿ ಮತ್ತು ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿ ಮಾಹಿತಿ ತಂತ್ರಜ್ಞಾನದಲ್ಲಿ, ಸೊ ಎಲ್ಲ ಈ ಎಲ್ಲ ತಂತ್ರಜ್ಞಾನಗಳ ಮೂಲಕ ಪ್ರತಿಯೊಂದು ರಾಷ್ಟ್ರ ತನ್ನ ರಾಷ್ಟ್ರದ ಶಕ್ತಿಯನ್ನು ಹೆಚ್ಚಿಸ್ಕೊಳ್ತಾ ಇದೆ. ಸೊ ವಿ ಆರ್ ಸೋ ಲಕ್ಕಿ, ಆ್ಯಂಡ್ ತುಂಬ ಹೆಮ್ಮೆಯಿಂದ ಹೇಳಬೇಕು ನಾವು, ಇವೆಲ್ಲ ಕ್ಷೇತ್ರಗಳಲ್ಲಿ ಇವತ್ತು ಭಾರತ ಮುಂಚೂಣಿಯಲ್ಲಿದೆ. ನೋಡಿ, ಪರಮಾಣುವನ್ನು ಹೊಂದಿದ್ದೀವಿ, ಕ್ಷಿಪಣಿ ತಂತ್ರಜ್ಞಾನ ಮತ್ತು ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿ ಇಸ್ರೋ ಗಣನೀಯ ಸಾಧನೆಗಳನ್ನು ಮಾಡ್ತಾ ಇದೆ. ಮಂಗಳಯಾನವನ್ನು ಮಾಡಿದ್ದೀವಿ ನಾವು ಸಕ್ಸಸ್ಫುಲ್ಲಾಗಿ. ಬೇರೆ ದೇಶಗಳ ಉಪಗ್ರಹಗಳನ್ನು ನಮ್ಮ ರಾಕೆಟ್ನಿಂದ ನಾವು ನಮ್ಮ ಲಾಂಚಿಂಗ್ ವೆಹಿಕಲ್ ಮೂಲಕ ಕಳಿಸಿಕೊಡ್ತಾ ಇದ್ದೀವಿ ಬಾಹ್ಯಾಕಾಶಕ್ಕೆ. ಸೊ ಇವತ್ತು ಅಮೇರಿಕಾದ ನಾಸಾಕ್ಕೆ ಈಕ್ವಲ್ ಆಗಿ ನಮ್ಮ ಇಸ್ರೋ ಸಾಕಷ್ಟು ಅನ್ವೇಷಣೆಗಳನ್ನು ಸಾಧನೆಗಳನ್ನು ಮಾಡ್ತಾ ಇದೆ. ಜೊತೆಗೆ ಮಾಹಿತಿ ತಂತ್ರಜ್ಞಾನ ಅಂದರೆ ಇಡೀ ಜಗತ್ತೇ ಭಾರತದ ಕಡೆಗೆ ತೆರೆಯ ನೋಡುವಷ್ಟು ನಾವು ITಸೆಕ್ಟರ್ನಲ್ಲಿ ಮುಂದೆ ಇದ್ದೀವಿ, ಸಾಕಷ್ಟು ಅದರ ಜ್ಞಾನವನ್ನು ಹೊಂದಿದ್ದೀವಿ, ಅಷ್ಟೊಂದು ITಕಂಪನಿಗಳು ಭಾರತದಲ್ಲಿ ಇದ್ದಾವೆ. ಸೊ ಈ ರೀತಿ ಇವೆಲ್ಲ ಕೊಡುಗೆಗಳಿಂದ ಇವತ್ತು ಭಾರತ ಉತ್ತಮವಾದಂಥ ರಾಷ್ಟ್ರೀಯ ಅಧಿಕಾರವನ್ನು ಪಡ್ಕೊಂಡಿದೆ. ದೆನ್ ದ ಲೆವೆಲ್ ಆಫ್ ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ ಡಿಟರ್ಮೈನ್ಸ್ ದ ಪವರ್ ಸ್ಟೇಟಸ್ ಆಫ್ ಎ ನೇಷನ್. ಖಂಡಿತ, ಸೊ ತಾಂತ್ರಿಕ ಪ್ರಗತಿಯ ಮಟ್ಟ ಎಷ್ಟಿದೆಯೋ ಅದು ಅದರ ಆಧಾರದ ಮೇಲೆ ಒಂದು ರಾಷ್ಟ್ರದ ಶಕ್ತಿ ಸ್ಥಾನಮಾನ ನಿರ್ಧಾರವಾಗತ್ತೆ. ಸೊ ಇವತ್ತು ನಾವು ಬಹಳ ಮೊದಲಿಂದಲೂ ಉದಾಹರಣೆ ಕೊಡೋದು, ತಾಂತ್ರಿಕ ಪ್ರಗತಿಯ ಲಿಸ್ಟ್ನಲ್ಲಿ ನೋಡ್ತಕ್ಕಂಥ ರಾಷ್ಟ್ರ ಅಂದರೆ ಅಮೇರಿಕಾನ ಬಿಟ್ಟರೆ ಜಪಾನ್. ಸೊ ಜಪಾನ್ ಎರಡನೇ ಮಹಾಯುದ್ಧದಲ್ಲಿ ನೆಲ ಕಚ್ಚಿದ್ರು ಕೂಡ ತನ್ನಲ್ಲಿರ್ತಕ್ಕಂಥ ತಾಂತ್ರಿಕ ಶಕ್ತಿಯಿಂದನೇ, ತಂತ್ರಜ್ಞಾನದ ಸಹಾಯದಿಂದನೇ ಅತೀ ವೇಗವಾಗಿ ಬೆಳೆದು ತನ್ನ ಆರ್ಥಿಕ ಸ್ಥಿತಿಗತಿಯನ್ನು ಸುಧಾರಿಸ್ಕೊಳ್ತು. ಸೊ ಅದು ಬಿಟ್ಟರೆ ಈಗ ನಾವು ರೀಸೆಂಟಾಗಿ ಹೇಳೋ ಎಕ್ಸಾಂಪಲ್ ಯಾವುದು ಅಂದರೆ ಇಸ್ರೇಲ್. ಸೊ ಇಸ್ರೇಲ್ ತಾಂತ್ರಿಕ ವಿಷಯದಲ್ಲಿ ಇಷ್ಟೆಲ್ಲ ಅಭಿವೃದ್ಧಿಯನ್ನು ಸಾಧಿಸಿದೆ ಅಂದರೆ ಈ ತಂತ್ರಜ್ಞಾನವನ್ನು ತನ್ನ ದೇಶದ ಪ್ರತಿ ವಲಯಕ್ಕೂ ಕೂಡ ಬಳಸ್ಕೊಳ್ತಾ ಇದೆ. ಅದು ಸೈನ್ಯಕ್ಕೆ, ಕೈಗಾರೀಕರಣಕ್ಕೆ, ಕೃಷಿಗೆ, ಪ್ರತಿಯೊಂದಕ್ಕೂ ಕೂಡ ಸಿಹಿ ಉಪ್ಪು ನೀರನ್ನು ಸಿಹಿ ನೀರನ್ನಾಗಿ ಬಳಸ್ಕೊಳ್ತಕ್ಕಂತಹ ತಂತ್ರಜ್ಞಾನವನ್ನು ಆವಿಷ್ಕಾರ ಮಾಡಿದೆ. ಅತ್ಯದ್ಭುತವಾದಂಥ ಆವಿಷ್ಕಾರ. ಸೊ ಆ ನೀರಿನ ಬಳಕೆಗೆ ಸಂಬಂಧಪಟ್ಟ ಹಾಗೆ, ಕೃಷಿಗೆ ಸಂಬಂಧಪಟ್ಟ ಹಾಗೆ, ಕೈಗಾರಿಕೆಗಳಿಗೆ, ಜೊತೆಗೆ ತನ್ನ ದೇಶದ ರಕ್ಷಣೆಗೆ, ಅದು ಬಹಳ ಮುಖ್ಯ. ಯಾಕಂದರೆ ಇಸ್ರೇಲ್ ನಾವು ನೋಡಿದ್ವಿ ಅದರ ಒಂದು ಭೌಗೋಳಿಕ ಸ್ಥಾನಮಾನ, ಅದರ ಲೊಕೇಶನ್ ಹೇಗಿದೆ ಅಂದರೆ ಸುತ್ತಲೂ ಕೂಡ ವೈರಿ ರಾಷ್ಟ್ರಗಳಿಂದ ಆವರಿಸಲ್ಪಟ್ಟಿರೋದ್ರಿಂದ ಅದು ತನ್ನ ರಕ್ಷಣೆಗೆ ಇಷ್ಟೆಲ್ಲ ತಂತ್ರಜ್ಞಾನವನ್ನು ಬಳಸಿಕೊಂಡಿದ್ದರಿಂದ ಇವತ್ತು ಸುತ್ತಲೂ ವೈರಿಗಳಿದ್ದರೂ ಸಹ ಇಟ್ ಈಸ್ ದ ಮೋಸ್ಟ್ ಸೇಫೆಸ್ಟ್ ಕಂಟ್ರಿ ಇನ್ ದ ವರ್ಲ್ಡ್. ಇಡೀ ಜಗತ್ತಿನಲ್ಲಿ ಅತ್ಯಂತ ಸುರಕ್ಷಿತ ರಾಷ್ಟ್ರ ಇದು. ಯಾಕೆ ಅಂದರೆ ಅದು ತನ್ನ ದೇಶದಲ್ಲಿರತಕ್ಕಂಥ ನಾಗರಿಕರ ರಕ್ಷಣೆಗೆ ತಂತ್ರಜ್ಞಾನದ ಸಹಾಯವನ್ನು ಯಾವ ರೀತಿ ಬಳಸ್ಕೊಂಡಿದೆ ಅಂದರೆ, ಇವತ್ತು ಇಸ್ರೇಲ್ ದೇಶದಲ್ಲಿ ಏನೇನು ಸಾರ್ವಜನಿಕ ಸ್ಥಳಗಳು ಅಂತ ಏನು ಕರಿತೀವಿ ನಾವು,
ಶಾಲೆಗಳು, ಸ್ಟೇಡಿಯಂಗಳು, ಮಾಲ್ಗಳು, ಸಿನಿಮಾ ಥಿಯೇಟರ್ಗಳು, ಮಾರ್ಕೆಟ್ಗಳು, ಅವೆಲ್ಲ ಸಾರ್ವಜನಿಕ ಸ್ಥಳಗಳ ಹತ್ರ ಕೂಡ ಸಾಕಷ್ಟು ಬಂಕರ್ಗಳನ್ನು ನಿರ್ಮಾಣ ಮಾಡಿದೆ. ಬಂಕರ್ಗಳಂದ್ರೆ ಸೊ ಏನಾದರೂ ವೈರಿಗಳ ದಾಳಿ, ಬಾಂಬ್ ದಾಳಿ, ಶಸ್ತ್ರಾಸ್ತ್ರಗಳ ದಾಳಿ ಆಯಿತು ಅಂದರೆ ಜನರೆಲ್ಲ ಸೇರಿ ಹೋಗಿ ಆ ಬಂಕರ್ಗಳಿಗೆ ಹೋಗಿ ಕೂತ್ಕೊಂಡ್ಬಿಟ್ರೆ ದೇ ವಿಲ್ ಬಿ ಸೇಫ್. ಯಾಕಂದರೆ ಆ ಬಂಕರ್ಗಳು ಇಷ್ಟು ಸುರಕ್ಷಿತವಾಗಿದ್ದಾವೆ ಅಂದರೆ, ಇಷ್ಟು ಉನ್ನತ ತಂತ್ರಜ್ಞಾನದಿಂದ ಅವುಗಳನ್ನ ಮಾಡಿದ್ದಾರೆ ಅಂದರೆ, ಸೊ ಯಾವುದೇ ಬಾಂಬ್ಗಳನ್ನ ಹಾಕಿದರೂ ಕೂಡ ಅಲ್ಲಿ ಸ್ಫೋಟ ಆಗೋದಿಲ್ಲ, ಅವುಗಳು ವಿನಾಶ ಹೊಂದೋದಿಲ್ಲ. ಸೊ ಅಲ್ಲಿ ಕೆಲವು ಹೋಟೆಲ್ಗಳಿದ್ದಾವೆ ಇಸ್ರೇಲ್ನಲ್ಲಿ, ಎಂತೆಂಥ ಹೋಟೆಲ್ಗಳಿದ್ದಾವೆ ಅಂದರೆ, ಏನು ಯಾರಾದರೂ ವಿದೇಶಿ ಗಣ್ಯ ವ್ಯಕ್ತಿಗಳು ಅಥವಾ ಆ ದೇಶದ ವಿ ಐ ಪಿಗಳು, ನಾಯಕರು ಅಲ್ಲೆಲ್ಲ ಆ ಹೋಟೆಲ್ಗಳಲ್ಲಿ ಉಳಿದ್ಕೊಂಡ್ರೆ ಯಾವುದೇ ವಿಶ್ವ ಪ್ರಯತ್ನಗಳನ್ನು ಮಾಡಿದರೂ ಕೂಡ ಆ ಹೋಟೆಲ್ಗಳ ಮೇಲೆ ಬಾಂಬ್ಗಳನ್ನು, ಕ್ಷಿಪಣಿಗಳನ್ನು ಹಾಕೋಕೆ ಸಾಧ್ಯ ಆಗದೇ ಇರತಕ್ಕಂತಹ ತಂತ್ರಜ್ಞಾನವನ್ನು ಆ ಹೋಟೆಲ್ಗಳ ಬಿಲ್ಡಿಂಗ್ಗಳಿಗೆ ಬೆಳೆಸಿದ್ದಾರೆ. ಹಿಂಗೆಲ್ಲ ಗೊತ್ತು. ಬುಲೆಟ್ ಪ್ರೂಫ್ ಕಾರ್ಗಳನ್ನ ನೋಡಿದ್ದೀವಿ ನಾವು. ಸೊ ಕಾರ್ ಬುಲೆಟ್ ಪ್ರೂಫ್ ಕಾರ್ ಅಂದರೆ ಕಾರಿನ ಗಾಜುಗಳು ಬುಲೆಟ್ ಹೊಂದ ಹೊಡೆದ್ರೂ ಕೂಡ ಒಡೆಯೋದಿಲ್ಲ. ಹಾಗೆ ಈ ಆ್ಯಂಟಿ ಬ್ಯಾಲಿಸ್ಟಿಕ್ ಸಿಸ್ಟಮ್ ಕೂಡ ಇದೆ ಇಸ್ರೇಲ್ ದೇಶದಲ್ಲಿ. ಕ್ಷಿಪಣಿಗಳ ದಾಳಿಯಿಂದಲೂ ಕೂಡ ರಕ್ಷಿಸಿಕೊಳ್ಳಬಹುದಾದಂಥ ಆ್ಯಂಟಿ ಬ್ಯಾಲಿಸ್ಟಿಕ್ ಸಿಸ್ಟಮ್ನ ಇಡೀ ದೇಶದ ತುಂಬ ಅವರು ಆವರಿಸೋ ಹಾಗೆ ತಂತ್ರಜ್ಞಾನದ ಸಹಾಯದಿಂದ ಮಾಡಿಕೊಂಡಿದ್ದಾರೆ. ಸೊ ಇವೆಲ್ಲ ತಾಂತ್ರಿಕ ಅಭಿವೃದ್ಧಿಯಿಂದಲೇ ಇವತ್ತು ಇಸ್ರೇಲ್ ಚಿಕ್ಕ ರಾಷ್ಟ್ರ ಆದರೂ ಕೂಡ ತುಂಬ ಶಕ್ತಿಶಾಲಿ ರಾಷ್ಟ್ರ ಆಗಿ ಗುರುತಿಸಿಕೊಂಡಿದೆ, ಆಲ್ರೆಡಿ ಗುರುತಿಸ್ಕೊಳ್ತಾನೆ ಇದೆ, ಓನ್ಲಿ ವಿತ್ ದ ಹೆಲ್ಪ್ ಆಫ್ ದ ಅಡ್ವಾನ್ಸ್ಡ್ ಟೆಕ್ನಾಲಜಿ. ಓಕೆ, ಸೊ ಇನ್ನೊಂದು ಉದಾಹರಣೆ ಹೇಳಿದ್ರೆ ಯು ಎಸ್ ಎ ಖಂಡಿತ. ಮುಂಚೆಂದರೂ ನಾವು ಯಾಕೆ ಅಮೇರಿಕಾ ದೊಡ್ಡಣ್ಣ, ಪ್ರಪಂಚದ ದೊಡ್ಡಣ್ಣ, ಹಿರಿಯಣ್ಣ ಅಂತ ಯಾಕೆ ಕರಿತೀವಿ ಅಂದರೆ, ಅದು ತುಂಬ ತಾಂತ್ರಿಕವಾಗಿ ಮುಂದುವರೆದಂತಹ ರಾಷ್ಟ್ರ. ಹೀಗಾಗಿ ಅದು ಆಟೋಮೆಟಿಕಲಿ ರಾಷ್ಟ್ರದ ಶಕ್ತಿಯನ್ನು ಪಡೆದುಕೊಂಡಿದೆ. ಓಕೆ, ದೆನ್ ಒಂದು ರಾಷ್ಟ್ರದ ಅಭಿವೃದ್ಧಿಯ ಸಾಮರ್ಥ್ಯವು ತಾಂತ್ರಿಕ ಪ್ರಗತಿಯ ಸಾಮರ್ಥ್ಯಕ್ಕೆ ಹೆಚ್ಚು ಸಂಬಂಧಪಟ್ಟಿದೆ. ಖಂಡಿತ, ರಾಷ್ಟ್ರ ಎಲ್ಲ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಆಗಬೇಕಂದ್ರೆ ಅದಕ್ಕೆ ಕೊಡುಗೆಯನ್ನು ನೀಡ್ತಕ್ಕಂಥ ಅಂಶ ತಾಂತ್ರಿಕ ಪ್ರಗತಿಯೇ. ಓಕೆ, ದೆನ್ ದ ಎಬಿಲಿಟಿ ಟು ಅಚೀವ್ ದಿಸ್ ಥ್ರೂ ಸೆಲ್ಫ್ ಎಫರ್ಟ್ ಇಸ್ ಬಿಗ್ಗರ್ ಸೋರ್ಸ್ ಆಫ್ ಸ್ಟ್ರೆಂತ್ ದ್ಯಾನ್ ದ ಕೆಪಾಸಿಟಿ. ಖಂಡಿತ. ಸೊ ಈ ತಂತ್ರಜ್ಞಾನವನ್ನು ಈಗ ಬೇರೆ ರಾಷ್ಟ್ರದವರು ಯಾವುದೇ ಒಂದು ವಸ್ತುವಿನ ತಂತ್ರಜ್ಞಾನದ ಸಹಾಯದಿಂದ ಉತ್ಪಾದನೆ ಮಾಡಿದ್ದಾರೆ ಅಂದರೆ, ಅಲ್ಲಿಯ ತಂತ್ರಜ್ಞಾನವನ್ನೇ ಪಡೆದು ನಾವು ಬಳಸಿಕೊಳ್ಳೋದಲ್ಲ, ಅದಕ್ಕಿಂತ ಉತ್ತಮವಾದದ್ದೇನು ಅಂದರೆ, ಸ್ವಪ್ರಯತ್ನಗಳ ಮೂಲಕ ನಾವೇ ಹೊಸ ಹೊಸ ತಂತ್ರಜ್ಞಾನವನ್ನು, ಆವಿಷ್ಕಾರಗಳನ್ನು ಮಾಡಿ ಅದರಿಂದ ಲಾಭಗಳನ್ನು ಪಡೆಯಬೇಕು. ಅದು ನಿಜವಾದಂತಹ ನಮ್ಮ ರಾಷ್ಟ್ರದ ಶಕ್ತಿಯನ್ನು ಹೆಚ್ಚಿಸೋದಕ್ಕೆ ಕಾರಣ ಆಗ್ತಿರೋದು. ಅದಕ್ಕೆ ಇವತ್ತು ಪ್ರತಿಯೊಂದು ರಾಷ್ಟ್ರಗಳು ಕೂಡ ನಾವು ಕೂಡ ಹೆಮ್ಮೆ ಪಡಬೇಕು. ವಿ ಆರ್ ಆಲ್ಸೋ ಗಿವಿಂಗ್ ಸಪೋರ್ಟ್ ಟು ದ ಸ್ಟಾರ್ಟಪ್ ಐಡಿಯಾ. ಸೊ ಸ್ಟಾರ್ಟಪ್ ಐಡಿಯಾ, ಇವತ್ತು ಸ್ಟಾರ್ಟಪ್ ಯೋಜನೆಗಳು, ಹೊಸ ಹೊಸ ಐಡಿಯಾಗಳು ಏನು ತಾಂತ್ರಿಕ ಮತ್ತು ವೈಜ್ಞಾನಿಕ ಫೀಲ್ಡ್ಗಳಲ್ಲಿ ಹೊಸ ಐಡಿಯಾಗಳ ಜೊತೆಗೆ ಬಂದವರಿಗೆ ಸರ್ಕಾರ ಸಾಕಷ್ಟು ಪ್ರೋತ್ಸಾಹವನ್ನು ನೀಡ್ತಿದೆ ಸ್ಟಾರ್ಟಪ್ ಯೋಜನೆಯ ಮೂಲಕ. ಸೊ ಇಸ್ರೇಲ್ನಲ್ಲೂ ಕೂಡ ನಾನು ಅಲ್ಲಿ ಒಂದು ಇನೋವೇಷನ್, ಇಸ್ರೇಲ್ ಇನೋವೇಷನ್ ಹಬ್ ಅಂತ ಹೇಳಿ, ಇಸ್ರೇಲ್ ಇನೋವೇಷನ್ ಅಥಾರಿಟಿ ಅಂತ ಒಂದು ಪ್ರಾಧಿಕಾರವನ್ನೇ ಸ್ಥಾಪನೆ ಮಾಡಿ, ಆ ಪ್ರಾಧಿಕಾರದ ಮುಖ್ಯ ಕೆಲಸ ಏನು ಅಂದರೆ, ತನ್ನ ದೇಶದ ನಾಗರಿಕರಾಗಿರ್ಬೋದು ಅಥವಾ ಬೇರೆ ದೇಶದ ನಾಗರಿಕರಾಗಿರ್ಬೋದು, ಯಾರಾದರೂ ಒಂದು ಹೊಸ ಐಡಿಯಾದಲ್ಲಿ ಐಡಿಯಾ ಜೊತೆಗೆ ಬಂದರೆ, ಒಂದು ಹೊಸ ಸರಕು ಮತ್ತು ಸೇವೆಯನ್ನು ನಾವು ವಿಭಿನ್ನವಾಗಿ ಉತ್ಪಾದನೆ ಮಾಡುವ ವಿಧಾನ ನಮಗೆ ಗೊತ್ತಿದೆ ಅನ್ನುವ ಐಡಿಯಾದ ಜೊತೆಗೆ ಬಂದರೆ, ಅವರಿಗೆ ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು, ಹಣಕಾಸಿನ ಸಹಾಯವನ್ನು ಸೇರಿ ಇತರ ಎಲ್ಲ ಸೌಲಭ್ಯಗಳನ್ನು ಮಾಡಿಕೊಳ್ಳಲಾಗತ್ತೆ. ಸೊ ಆ ಮೂಲಕ ಒಂದು ತನ್ನದೇ ಆಂತರಿಕವಾಗಿ ಸ್ವಯಂ ಪ್ರಯತ್ನದ ಮೂಲಕ ಹೊಸ ಹೊಸ ತಾಂತ್ರಿಕ ಮತ್ತು ವೈಜ್ಞಾನಿಕ ಅನ್ವೇಷಣೆಗಳನ್ನು ಕಂಡುಕೊಳ್ಳೋಕೆ ಸಾಧ್ಯ ಆಗತ್ತೆ. ಸೊ ಅದು ಆ ತರಹ ತಾನೇ ಕಂಡುಕೊಂಡಂಥ ಏನು ಸುಧಾರಣೆ ಪ್ರಗತಿ ಇದೆಯಲ್ಲ, ಅದು ರಾಷ್ಟ್ರಕ್ಕೆ ದೊಡ್ಡ ಪ್ರಮಾಣದ ಲಾಭವನ್ನು ನೀಡುತ್ತೆ. ಬೇರೆಯವರಿಂದ ಎರವಲು ಪಡೆಯುವುದಾದರೆ ಅದು ಅದಕ್ಕೆ ಬೆಲೆ ತತ್ತು ತರಬೇಕಾಗತ್ತೆ. ಸೊ ಅದಕ್ಕೆ ಸ್ವಸಾಮರ್ಥ್ಯವನ್ನು ಬೆಳೆಸಿಕೊಳ್ಳುವುದು ಬಹಳ ಪ್ರಮುಖವಾದದ್ದು ತಂತ್ರಜ್ಞಾನ ಮತ್ತು ವಿಜ್ಞಾನದ ವಿಷಯದಲ್ಲಿ. ಓಕೆ, ಸೊ ಈಗ ಬೆಸ್ಟ್ ಎಕ್ಸಾಂಪಲ್ ನೋಡೋದಾದರೆ ಈ ಕೋವಿಡ್ ವ್ಯಾಕ್ಸಿನ್. ನಮ್ಮ ಜನಸಂಖ್ಯೆಗೆ ಬೇರೆ ಯಾವುದೇ ದೇಶ ಒಂದು ವ್ಯಾಕ್ಸಿನ್ನ ಕಂಡು ಹಿಡಿದಿದೆ ಅನ್ನೋದು ಆದರೆ, ಸೊ ಅಲ್ಲಿಂದಲೇ ತರಬೇಕು ಅನ್ನೋದು ಆದರೆ ಎಷ್ಟು ಕಷ್ಟ. ಸೊ ನಾವೇ ನಮ್ಮ ದೇಶದಲ್ಲಿ ಎಷ್ಟೊಂದು ವ್ಯಾಕ್ಸಿನ್ಗಳನ್ನು ಸಕ್ಸಸ್ಫುಲ್ಲಾಗಿ ಕಂಡು ಹಿಡಿದಿದ್ರೂ ಕೂಡ ಇವತ್ತು ನಾವು ನಮ್ಮ ಎಲ್ಲ ದೇಶದ ನಾಗರಿಕರಿಗೆ ಆ ವ್ಯಾಕ್ಸಿನನ್ನು ಕೊಡೋಕೆ ಆಗ್ತಾ ಇಲ್ಲ. ನಮ್ಮದೇ ಅನ್ವೇಷಣೆಗಳು ಆದರೂ ಕೂಡ ಎಲ್ಲರಿಗೂ ಪೂರೈಸೋಕ್ಕಾಗ್ತಿಲ್ಲ, ಯಾಕಂದರೆ ಅಷ್ಟೊಂದು ಜನಸಂಖ್ಯೆ ಇದೆ. ಇನ್ನು ಬೇರೆ ದೇಶದಿಂದ ತರಿಸಿಕೊಳ್ಳೋದಾದರೆ
ಅಲ್ಲಿ ಪ್ರಮಾಣ ಕೂಡ ಬಹಳ, ಜೊತೆಗೆ ಅದಕ್ಕೆ ನಾವು ಬೆಲೆ ತೆತ್ತು ತರಬೇಕು ಅಂದರೆ ಖಂಡಿತ ಅದನ್ನು ಊಹಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿರಲಿಲ್ಲ. ಸೊ ಹೀಗಾಗಿ ಸ್ವಯಂ ಪ್ರಯತ್ನ, ಸ್ವಯಂ ಅನ್ವೇಷಣೆ ಅನ್ನೋದು ಒಂದು ರಾಷ್ಟ್ರದ ರಾಷ್ಟ್ರೀಯ ಶಕ್ತಿಯನ್ನು ಹೆಚ್ಚಿಸುವುದರಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಓಕೆ, ದೆನ್ ದ ಇನ್ಎಬಿಲಿಟಿ ಟು ರಿಜಿಸ್ಟರ್ ಸೆಲ್ಫ್ ಡಿಪೆಂಡೆಂಟ್ ಮೇಕ್ಸ್ ಎ ನೇಷನ್ ಡಿಪೆಂಡೆಂಟ್ ಅಪಾನ್ ಟೆಕ್ನಾಲಜಿಕಲಿ ಅಡ್ವಾನ್ಸ್ಡ್ ನೇಷನ್ಸ್ ಅಂಡ್ ಹೆನ್ಸ್ ಇಟ್ ಲಿಮಿಟ್ಸ್ ದ ನ್ಯಾಷನಲ್ ಪವರ್. ಖಂಡಿತ. ಸೊ ನಾವೇನಾದರೂ ತಾಂತ್ರಿಕವಾಗಿ ಅಭಿವೃದ್ಧಿ ಹೊಂದಿರಲಿಲ್ಲ, ಸೊ ತಾಂತ್ರಿಕವಾಗಿ ಹಿಂದೆ ಇದ್ವಿ ಅಂದರೆ ನಾವೇನು ಮಾಡಬೇಕಾಗತ್ತೆ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಕಾಗತ್ತೆ. ಸೊ ಯಾರು ತಾಂತ್ರಿಕವಾಗಿ ಅಭಿವೃದ್ಧಿಯನ್ನು ಹೊಂದಿರ್ತಾರೋ ಆ ರಾಷ್ಟ್ರಗಳ ಮೇಲೆ, ಮುಂದುವರೆದ ರಾಷ್ಟ್ರಗಳ ಮೇಲೆ ಡಿಪೆಂಡ್ ಆಗಬೇಕಾಗತ್ತೆ. ಸೊ ಯಾವಾಗ ನಾವು ಇನ್ನೊಬ್ಬರ ಮೇಲೆ ಅವಲಂಬನೆ ಆಗ್ತೀವೋ ಆವಾಗ ನಮ್ಮ ರಾಷ್ಟ್ರದ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಯಾಕಂದರೆ ನಮ್ಮ ರಾಷ್ಟ್ರೀಯ ಹಿತಾಸಕ್ತಿಯಲ್ಲಿ ಹಿಂದೆ ಬೀಳುತ್ತೆ ಯಾವಾಗಲೂ. ಸೊ ಬೇರೆಯವರ ಮೇಲೆ ಅವಲಂಬನೆ ಆಗದೆ ಸ್ವತಃ ರಾಷ್ಟ್ರದ ಪ್ರಗತಿ ಆಗಬೇಕು ಅಂದರೆ ವಿ ಮಸ್ಟ್ ಹ್ಯಾವ್ ಅವರ್ ಓನ್ ಅಡ್ವಾನ್ಸ್ಡ್ ಟೆಕ್ನಾಲಜೀಸ್. ಓಕೆ, ಸೊ ಈ ರೀತಿ ಬಹಳಷ್ಟು ಏನು ನಾವು ಹಿಂದುಳಿದ ರಾಷ್ಟ್ರಗಳು ಅಥವಾ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳು ಅಂತ ಏನು ಕರಿತೀವಿ ಅದರ ಹಿಂಬೀಳಿಕೆಗೆ ಮುಖ್ಯ ಕಾರಣ ಏನು ಅಂದರೆ ಬಹಳಷ್ಟು ವಿಷಯಗಳಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಆವಿಷ್ಕಾರಗಳಿಗೆ ಅವರು ಬೇರೆ ರಾಷ್ಟ್ರಗಳ ಮೇಲೆ ಅವಲಂಬನೆ ಆಗಿರೋದ್ರಿಂದ ಈವನ್ ಆ ರಾಷ್ಟ್ರಗಳಲ್ಲಿ ಸಾಕಷ್ಟು ನೈಸರ್ಗಿಕ ಸಂಪನ್ಮೂಲಗಳ ಲಭ್ಯತೆ ಇದ್ದರೂ ಸಹ, ಸೊ ಏಷ್ಯಾ ಮತ್ತು ಆಫ್ರಿಕಾದ ಬಹಳಷ್ಟು ರಾಷ್ಟ್ರಗಳಲ್ಲಿ ಸಾಕಷ್ಟು ನೈಸರ್ಗಿಕ ಸಂಪನ್ಮೂಲ ಇದೆ, ಆದರೆ ಅವುಗಳನ್ನು ಬಳಸ್ಕೊಳ್ತಕ್ಕಂತಹ ತಂತ್ರಜ್ಞಾನ ಅವರಿಗೆ ಗೊತ್ತಿಲ್ಲದೆ ಇರೋದ್ರಿಂದ ಅವೆಲ್ಲ ರಾಷ್ಟ್ರಗಳು ಶ್ರೀಮಂತ ಆದರೂ ಕೂಡ ಬಡವರಿಂದ ಕೂಡಿದ್ರಿಂದ ಅವು ಬಡ ರಾಷ್ಟ್ರಗಳಾಗಿಯೇ ಹಿಂದುಳಿದ ರಾಷ್ಟ್ರಗಳಾಗಿಯೇ ಮುಂದುವರಿದಿದ್ದಾವೆ. ಓಕೆ, ಸೊ ಈ ರೀತಿ ತಂತ್ರಜ್ಞಾನ ಅನ್ನೋದು ಬಹಳ ಪ್ರಮುಖವಾದ ವಿಷಯ. ತಂತ್ರಜ್ಞಾನ ಒಂದರಲ್ಲಿ ಮುಂದಿದ್ರೆ ಸಾಕು ಸಹ ಆ ರಾಷ್ಟ್ರ, ಆದ್ದರಿಂದ ಅವ್ರದ್ದು ಕೈಗಾರಿಕೆ ಸುಧಾರಿಸುತ್ತೆ, ಸಾರಿಗೆ ಸಂಪರ್ಕ, ಇವತ್ತು ಸಾರಿಗೆ ಸಂಪರ್ಕ ಕ್ಷೇತ್ರದಲ್ಲಿ ಏನೇನೆಲ್ಲ ಸಾಧನೆಗಳಿದ್ದಾವೆ ಅಂದರೆ ಎಲ್ಲವೂ ಕೂಡ ಟೆಕ್ನಾಲಜಿಯ ಸಹಾಯದಿಂದಲೇ. ಜೊತೆಗೆ ಮಿಲ್ಟ್ರಿ, ಇವತ್ತು ಮಿಲ್ಟ್ರಿಯಲ್ಲಿ ನೋಡಿ, ಇಸ್ರೇಲ್ ತುಂಬ ಸಣ್ಣ ದೇಶ, ಆಟೋಮೆಟಿಕಲಿ ಜನಸಂಖ್ಯೆ ಕೂಡ ಕಡಿಮೆ, ಆದರೂ ಕೂಡ ಸುತ್ತಲೂ ಇರತಕ್ಕಂಥ ಬೇರೆ ರಾಷ್ಟ್ರಗಳ ಜೊತೆಗೆ ಸೆಣಸ್ತಾ ಇದೆ ಅಂದರೆ ಅದು ತುಂಬ ಅಡ್ವಾನ್ಸ್ಡ್ ಟೆಕ್ನಾಲಜಿಯನ್ನು ಯುದ್ಧದಲ್ಲಿ ಬಳಸ್ಕೊಳ್ತಾ ಇದೆ, ಅತ್ಯಂತ ಅಡ್ವಾನ್ಸ್ಡ್ ಕ್ಷಿಪಣಿಗಳನ್ನು ಬಳಸ್ತಾ ಇದೆ. ಸೈನಿಕರ ಸಂಖ್ಯೆ ಕಡಿಮೆ ಬಿದ್ದರೆ ರೋಬೋಟ್ಗಳನ್ನು ಸೈನಿಕರ ತರಹ ಬಳಸ್ಕೊಳ್ಳುವಷ್ಟು ಟೆಕ್ನಿಕಲಿ ಅದು ಮುಂದಿದೆ. ಸೊ ಈ ರೀತಿ ಮಿಲ್ಟ್ರಿಯಾಗಲಿ, ಯುದ್ಧವನ್ನು ಗೆಲ್ತಕ್ಕಂಥ ಸಾಮರ್ಥ್ಯವನ್ನು ಹೆಚ್ಚಿಸ್ಕೊಳ್ಳೋಕ್ಕಾಗಲಿ, ಕೈಗಾರಿಕಾ ಪ್ರಗತಿಗೆ, ಸಾರಿಗೆ ಮತ್ತು ಸಂಪರ್ಕ ಕ್ಷೇತ್ರದ ಪ್ರಗತಿಗೆ, ಕೃಷಿಯ ಪ್ರಗತಿಗೆ, ಪ್ರತಿಯೊಂದು ಕ್ಷೇತ್ರದ ಪ್ರಗತಿಗೂ ಕೂಡ ತಂತ್ರಜ್ಞಾನ ಅನ್ನೋದು ಮೂಲ ಮಂತ್ರವಾಗಿ ಕೆಲಸ ಮಾಡುತ್ತೆ. ಹೀಗಾಗಿ ಇವತ್ತು ನಾವು ನಮ್ಮ ರಾಷ್ಟ್ರದ ಶಕ್ತಿ ಹೆಚ್ಚಿಸ್ಕೊಳ್ಬೇಕಂದ್ರೆ ನಾವು ತಂತ್ರಜ್ಞಾನಕ್ಕೆ ಬಹಳ ಪ್ರಾಮುಖ್ಯತೆಯನ್ನು ಕೊಡಬೇಕು. ಓಕೆ, ಸೊ ಈ ರೀತಿ ಟೋಟಲಿ ನಾವು ಕನ್ಕ್ಲೂಡ್ ಮಾಡೋದಾದರೆ ನೈಸರ್ಗಿಕ ಸಂಪನ್ಮೂಲಗಳಿಂದ ಹಿಡ್ಕೊಂಡು ಎಲ್ಲವೂ ಕೂಡ, ಸೊ ನಾವೇನು ಗೋಚರ ಅಂಶಗಳಲ್ಲಿ ಪಟ್ಟಿ ಮಾಡಿದ್ವಿ, ಒಂದ್ರ ಮೇಲೊಂದು ಏನಾಗಿದ್ದಾವೆ, ಡಿಪೆಂಡ್ ಆಗಿದ್ದಾವೆ. ಒಂದು ಅಂಶ ಇದ್ದರೆ ಸಾಕಾಗೋದಿಲ್ಲ. ನೈಸರ್ಗಿಕ ಸಂಪನ್ಮೂಲಗಳು ನಮ್ಮ ರಾಷ್ಟ್ರದ ಶಕ್ತಿಯನ್ನು ಹೆಚ್ಚಿಸ್ತವೆ ಅಂತ ಓದಿದ್ವಿ, ಆದರೆ ನೈಸರ್ಗಿಕ ಸಂಪನ್ಮೂಲಗಳು ಅಷ್ಟಿದ್ರೆ ಸಾಕಾಗೋದಿಲ್ಲ. ಆ ನೈಸರ್ಗಿಕ ಸಂಪನ್ಮೂಲಗಳನ್ನು ಬಳಸ್ಕೊಳ್ತಕ್ಕಂತಹ ತಾಂತ್ರಿಕ ಸಾಮರ್ಥ್ಯ ನಮ್ಮಲ್ಲಿ ಇರಬೇಕು, ಅಂದಾಗ ಮಾತ್ರ ಅದು ಆರ್ಥಿಕ ಸಾಮರ್ಥ್ಯವನ್ನು, ಅಭಿವೃದ್ಧಿಯನ್ನು ಹೆಚ್ಚಿಸುತ್ತೆ. ಹಾಗೆ ಜನಸಂಖ್ಯೆ ಉತ್ತಮ ಗುಣಮಟ್ಟದ ಏನು ಪ್ರಮಾಣ, ಜನಸಂಖ್ಯೆಯ ಪ್ರಮಾಣ ಅಷ್ಟಿದ್ರೆ ಸಾಕಾಗೋದಿಲ್ಲ, ಆ ಕ್ವಾಂಟಿಟಿ ಜೊತೆಗೆ ಜನಸಂಖ್ಯೆಯ ಕ್ವಾಲಿಟಿ ಕೂಡ ಮುಖ್ಯ ಆಗತ್ತೆ. ಅಲ್ಲಿ ಉತ್ತಮ ಸ್ಕಿಲ್ಡ್ ಆ್ಯಂಡ್ ಏನು ಟ್ರೈನ್ ವೆಲ್ ಎಜುಕೇಟೆಡ್ ಪಾಪ್ಯುಲೇಷನ್ ಇದ್ದರೆ ಅದು ಒಂದು ರಾಷ್ಟ್ರದ ಅಭಿವೃದ್ಧಿಗೆ ಕಾರಣವಾಗತ್ತೆ. ಸೊ ಈ ರೀತಿ ನೈಸರ್ಗಿಕ ಸಂಪನ್ಮೂಲಗಳು ಯಾವುದೇ ಒಂದು ಅಂಶ ಇದ್ದರೆ ಸಾಕಾಗೋದಿಲ್ಲ, ಎಲ್ಲ ಅಂಶಗಳು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಒಂದು ರಾಷ್ಟ್ರಕ್ಕೆ ಇದ್ದಾಗ ಅದು ತನ್ನ ರಾಷ್ಟ್ರದ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಸೊ ಅಂತ ಹೇಳ್ತಾ ವಿ ವಿಲ್ ಕನ್ಕ್ಲೂಡ್. ಒಟ್ಟಿನಲ್ಲಿ ಟೋಟಲಿ ಇದು ಭೌಗೋಳಿಕ ಪ್ರದೇಶ, ಕಚ್ಚಾ ವಸ್ತು, ನೈಸರ್ಗಿಕ ಸಂಪನ್ಮೂಲ, ಜನಸಂಖ್ಯೆ, ತಂತ್ರಜ್ಞಾನ ಇವೆಲ್ಲವನ್ನು ಕೂಡ ಒಂದಕ್ಕೊಂದು ಪರಸ್ಪರ ಪೂರಕವಾಗಿ ಬೆಳೆಸಿಕೊಂಡಾಗ ಒಂದು ರಾಷ್ಟ್ರ ಶಕ್ತಿಶಾಲಿ ರಾಷ್ಟ್ರವಾಗಿ ತನ್ನ ರಾಷ್ಟ್ರದ ಶಕ್ತಿಯನ್ನು ಹೆಚ್ಚಿಸಿಕೊಂಡು ಇರೋದಕ್ಕೆ ಅಂತಾರಾಷ್ಟ್ರೀಯ ಒಂದು ಸಂಬಂಧಗಳಲ್ಲಿ ಪ್ರಮುಖ ಸ್ಥಾನವನ್ನು ಗುರುತಿಸ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಓಕೆ, ಸೊ ಈ ಒಂದು ವಿಡಿಯೋದ ವಿಷಯನ ನೋಡೋದಕ್ಕೆ ನೀವು ಹೆಚ್ಚಿನ ರೆಫರೆನ್ಸ್ಗಾಗಿ ಯು ಕ್ಯಾನ್ ರೆಫರ್ ದೀಸ್ ಬುಕ್ಸ್. ಥ್ಯಾಂಕ್ ಯು ಫಾರ್ ಯುವರ್ ಲಿಸ್ನಿಂಗ್.